శ్రీ శ్రీ సచ్చిదానందేంద్ర సరస్వతి మహాసద్గురుభ్యో నమః సర్వాద్వారమదృగ్యో ಮುಂದೆ ಭಾಷ್ಯ ಯಾವುದು ಅಧಿಕಾರ ಮಚ್ಚಿದೆ ರಾಜಿಕಾರಿ ಕಾಣ ನಟ ಜ್ಞಾನ ಫಲಸ್ಯ ಅನೇಕಾಂತಿಕ ಜ್ಞಾನ ಫಲ ಹೀಗಾಗುತ್ತೆ ಏಕಾಂತವಲ್ಲ ಅಂತ ಬಿಡುತ್ತೆ ಅಂದ್ರೆ ಪಾಕ್ಷಿಕವಾಗಿ ಒಂದು ಒಂದು ಪಕ್ಷದಿಂದ ತತ್ವಜ್ಞಾನ ಮುಕ್ತವಾಗುತ್ತೆ ಇನ್ನೊಂದು ಪಕ್ಷದ ಆಗೋದೇ ಇಲ್ಲ ಮತ್ತೆ ಹುಟ್ಟಾ ಅಲ್ಲ ಮತ್ತೆ ಹುಟ್ಟಾರೆ ಅಂತ ಆದ್ರಿಂದ ಆಗೋಲ್ಲ ಅಂತೂ ಕೆಲವು ಜನ ಹುಟ್ಟೋದೇ ಇಲ್ಲ ಅಂತ ಆದ್ರಿಂದ ಅವ್ರಿಗಾಗುತ್ತೆ ಅಂತೂ ಲಾಟ್ರಿ ಲಕ್ಕಿ ಆಗ್ಬಿಡುತ್ತಲ್ಲ ಆಗಿಲ್ಲ ಜ್ಞಾನ ಫಲಕ್ಕೆ ಅನೇಕಾಂತಿಕ ಎಂಬುದಿಲ್ಲ ಏಕಾಂತವಾಗಿ ಆಗೋದಿಲ್ಲ ಅನ್ನೋದಿಲ್ಲ ಹಾಗೇ ಆಗುತ್ತೆ ತತ್ವಜ್ಞಾನ ಆದ್ರೆ ಎಲ್ಲರೂ ಮುಕ್ತರ ಅಗ್ರ ಬೇಕು ನೋ ಆಪ್ಷನ್ ನೋ ಇದು ಇನ್ನೊಂದಿಲ್ಲ ಚಾಯ್ಸ್ ಚಾಯ್ಸ್ ಇಲ್ಲ ಆಪ್ಷನ್ ಇಲ್ಲ ಒಂದೇ ಇರ್ಬೋದು ಹಾಗೆ ಅವಿಶೇಷ ಜನರಲ್ ಆಗಿ ಎಲ್ಲರಿಗೂ ಜ್ಞಾನದಿಂದ ಮೋಕ್ಷ ಆಗುತ್ತೆ ಅಂತ ತೋರಿಸುತ್ತೆ ಯಾರ್ಯಾವ ಯೋ ಯೋ ದೇವಾಂ ಮತ್ತೆ ಭಜ್ಜತಾ ಸೇವನೆ ಶ್ರೀರಾಮಿ ಋಷಿಗಳ ಪೈಕಿ ಯಾರ ತಿಳ್ಕೊಂಡ್ರು ಮನುಷ್ಯರ ಪೈಕಿ ಯಾರ ತಿಳ್ಕೊಂಡ್ರು ತಿಳ್ಕೊಂಡವ್ರೆಲ್ಲ ಬ್ರಹ್ಮರಾಗ್ಬಿಟ್ಟು ಮತ್ ಮುಕ್ತರಾಗ್ಬಿಟ್ರು ಶಿಕ್ಷೆ ಇದೆ ಋಷಿ ಯಾರಪ್ಪ ಋತಿಯಿಂದ ಮೇಲೆ ಯಾರೂ ಇಲ್ಲಪ್ಪ ಚಂದ್ರಾಚಾರ್ಯ ರಾಮಾಯಣ ಪ್ರತಿ ಮೂರ್ತನೆಯ ಪ್ರಮಾಣ ಹಾಗಾಗಿ ಸ್ತುತಿ ಜ್ಞಾನಾಂತರೇಷ್ಟ ಐಶ್ವರ್ಯಾದಿ ಫಲೇಶು ಆಸಕ್ತ ಅಶ್ವರ್ಮಹತ್ವ ಯಾರ್ಯಾರು ಪುನಃ ಸುತ್ತಿದ್ರು ಅಂತೀಯೋ ಅವ್ರು ಹೀಗೂ ಆಗಿರ್ಬೋದು ಸತ್ಯಜ್ಞಾನ ಆಗಿರ್ಬೇಕು ಅಂತ ಏನಿಲ್ಲ ಏನೋ ಬೇರೆ ಜ್ಞಾನ ಅಂದ್ರೆ ಉಪಾಸನ ಅಂತ ಅನ್ನ ಜ್ಞಾನ ಜ್ಞಾನಾಂತರನಾಮ ಹಿರಣ್ಯಗರ್ಭಾಧ್ಯುಪಾಸನ ತತ್ವ ಆಸಕ್ತ ಅದು ಆ ಉಪಾಸನದ್ದು ಐಶ್ವರ್ಯಾದ ಫಲಗಳಿಂದ ಕೂಡಿಕೊಂಡಂತಹ ಉಪಾಸನೆ ಅಂದ್ರೆ ಅಣಿಮಾದಿ ಸಿದ್ಧಿಯಿಂದ ಕೂಡಿಕೊಂಡಂತಹ ಉಪಾಸನೆ ಆ ಉಪಾಸನೆ ಕೂಡಿಕೊಂಡು ಮಹರ್ಷಿಗಳು ಹಾಳಿದ್ದವರಾಗಿದ್ದು ಸೌಭರ್ಯ ಮುಂತಾದವರಾದವರಲ್ಲಿ ಸತ್ಯ ಹುಟ್ಟಿ ಮತ್ತೆ ಆಗಿರ್ಬೋದು ಯಾರಿಗ ತತ್ವಜ್ಞಾನವಾಗಿದೆ ಯಾರಿಗಾಗಿಲ್ಲ ಅಂತ ಅವರವರೇ ಹೇಳಬೇಕು ಅವ್ರಿಗೆ ಅದು ಅವ್ರ ಉದ್ಗಾರ ಇದ್ದೆ ಓಕೆ ಆದ್ರೆ ನಾವು ಇವ್ರು ಮತ್ತೆ ಹುಟ್ಟಿದ್ದರಿಂದ ತತ್ವಜ್ಞಾನದಿಂದ ಅವರಿಗೆ ಮುಖ್ಯವಾಗಲಿಲ್ಲ ಅಂತಲೂ ಇನ್ನು ಯಾರು ಹುಟ್ಟಿದ ತತ್ವಜ್ಞಾನ ಇದ್ದು ಯಾರು ಹುಟ್ಟಿಲ್ವೋ ಅವ್ರು ಮುಕ್ತರಾದ್ರು ಹಂಗೆ ಮಾಡಬಾರ್ದು ತತ್ವಜ್ಞಾನ ಇದ್ದು ಹುಟ್ಟೋದೇ ಇಲ್ಲ ಇಲ್ಲೇ ಇಲ್ಲ ಇವರಂತಾನೆ ಅವ್ರಿಗೆ ತತ್ವಜ್ಞಾನ ಇಲ್ಲವಾದ್ರು ಅವ್ರು ಮತ್ತೆ ಹುಟ್ಟಲೇ ಇಲ್ಲ ಅಂತ ಯಾರೋ ನಮ್ಮ ಗುರು ಹೇಳ್ಕೊಂಡ್ರು ನಮ್ಮಲ್ಲಿ ನೀವೇನು ಜ್ಞಾನಾಂತರೇಶು ಉಪಾಸನಾಂತರೇಶು ಇತ್ಯರ್ಥ ಅದರಲ್ಲಿ ಆಸಕ್ತರಾಗಿರುವವರು ಅದು ಎಂಥ ಉಪಾಸನದು ಐಶ್ವರ್ಯಾದಿ ಫಲಗಳಿಂದ ಕೂಡಿದ್ದಾರೆ ಉಪಾಸನೆ ಅದರಲ್ಲಿ ಮಹರ್ಷಿ ವಿದ್ಯಾರಾಗಿದ್ದು ಅವ್ರು ಮತ್ತೆ ಹುಟ್ಟಬಹುದು ಜಡ ಭರ್ತ ಹುಟ್ಟದ ಅಂತಂದ್ರೆ ತತ್ವಜ್ಞಾನಿ ಆಗಿರ್ಲಿಲ್ಲ ಅವನು ಅಷ್ಟೇ ತೇ ಪಶ್ಚಾತ್ ಐಶ್ವರ್ಯ ಖೇದರ್ಶನೇನೆ ಪರಮಾತ್ಮಜ್ಞಾನಿ ಪರಿರಿಷ್ಠಾ ನೀನ ಪರಿಷ್ಠಾ ಇದೆ ವರಿಷ್ಠ ವರಿಷ್ಠ ಇದೆಯೋ ವರಿಷ್ಠ ಪರಿನಿಷ್ಠ ಪರಮಾತ್ಮಜ್ಞಾನಿ ಪರಿನಿಷ್ಠ ಕೈವಲ್ಯಂ ಪ್ರಾಪುಹು ಇತ್ಯುಪಪದ್ಯತೆ ಅವರು ಅದೇ ಬೇರೆ ಉಪಾಸನೆಗಳಲ್ಲಿ ಮುಗಿಯವರಾಗಿರ್ತಕ್ಕಂತಹ ಮಹರ್ಷಿಗಳು ಆ ಬ್ರಹ್ಮ ಪದವಿಯನ್ನು ಪಡೆದು ಸತ್ಯಲೋಕಕ್ಕೆ ಹೋಗಿ ಅಥವಾ ಯಾವುದೋ ಉತ್ತಮ ದೇವಲೋಕಕ್ಕೆ ಹೋಗಿ ಅಲ್ಲಿ ಅವರು ತಮ್ಮ ಐಶ್ವರ್ಯದ ಕ್ಷೇಮ ಆಗುವುದನ್ನು ಕಂಡುಕೊಂಡ್ರು ಎಲ್ಲ ಏನ್ ಬಂದು ಎಲ್ಲ ಹೋಗ್ತಾ ಇದೆ ಅಂತ ಅನ್ಸುತ್ತೆ ಅನಿತ್ಯತ್ವ
ದೃಷ್ಟಿ ಅವ್ರಿಗೆ ಬೇಗ ಬಂದ್ಬಿಡುತ್ತೆ, ವಿವೇಕ ವಿವೇಕ ವಿಚಾರ ಬೇಗ ಬಂದ್ಬಿಡುತ್ತೆ. ಶುದ್ಧಾಂತ ಕಂಡವರಾದ್ರಿಂದ ಅವರಿಗೆ ಪ್ರಾಪಂಚಿಕದ ಹಣೆಬರ ಬೇಗ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ತಮ್ಮ ಐಶ್ವರ್ಯವು ಕ್ಷಯವಾಗುವುದನ್ನ ಕಾಣುವುದರ ಮೂಲಕ ಅದರಲ್ಲಿ ಬೇಸತ್ತವರಾಗಿ ಚುಲ್ಲುಕ ಇದು ಅನಿಚ್ಚ ನರ್ವಿಣ್ಣಾಹ ನರ್ವಿಣ್ಣಾಹ ಹೇಗೆ ರೂಪ ಅಲ್ಲೋ ಯಾವ ಇದು ಪ್ರತ್ಯಯ ಇದು ಏನು ವಿಧಜ್ಞಾನಿಗೆ ನಿರ್ಗ್ನ ನಕಾರ ಅಂತ ನಕಾರ ಆಗುತ್ತೆ ಅಂತ ಹೇಳಿ ಭಿನ್ನ ಆಗುತ್ತೆ ನಿರ್ವಿನ್ನ ನಿರ್ವಿಣ್ಣ ಆಗುತ್ತೆ ಬೇಸತ್ತವರಾಗಿ ಅಂತ ಪದಾಭ್ಯಾನ ನಿಷ್ಠಾತವನ ಪೂರ್ವ ಒಂದು ಸಾವಿರ ಸಾವಿರ ಒಂದಿಲ್ಲ ಇವತ್ತು ಏನು ಹೋಗೋದೇ ಇಲ್ಲ ಅದು ಶಗಣಿ ಶಗಣಿ ತಲೆಮುಂಡೆ ಬುದ್ಧಿ ಅದು ಹೋಗೋದು ಹಾ ನಿರ್ವಿಣ್ಣ ಅಂದ್ರೆ ಬೇಸತ್ತವರಾಗಿ ಪರಮಾತ್ಮ ಜ್ಞಾನದಲ್ಲಿ ಪರಿನಿಷ್ಠ ಪರಿಸಮಂತ ನಿಷ್ಠಾ ಪೂರ್ಣ ನೆಲೆಗೊಂಡವರಾಗಿ ಪರಮಾತ್ಮ ಜ್ಞಾನದಲ್ಲಿ ಪರಿಪೂರ್ಣ ಮಾಡುವ ಆಮೇಲೆ ಬೇಸತ್ತವರಾಗಿ ಅಧ್ಯಾತ್ಮ ವಿಚಾರ ಪಡೆದು ತತ್ವಜ್ಞಾನ ಮಾಡಿಕೊಂಡು ಪರವಾಗಿ ನೆಲೆ ನಿಂತವರಾಗಿ ಆಮೇಲೆ ಕೈವಲ್ಲಿ ಪಡ್ಕೊಂಡ್ರು ಅಂತ ಅರ್ಥ ಮಾಡ್ಕ ಅಷ್ಟೇ. ಮತ್ತೆ ಹೋಗ್ತಾ ಇದ್ರೆ ಆಗಿನೂ ಜ್ಞಾನ ಆಗಿಲ್ಲ ಅನ್ಕೋ, ಜ್ಞಾನವಾಗಿದ್ರೆ ಮತ್ತೆ ಹೋಗ್ಲಿಲ್ಲ ಅನ್ಕೋ, ಆದಿಕಾಲದ್ರು ಜ್ಞಾನಿಗಾದ್ರು ಹುಟ್ಟು ಅಂದ್ರೆ ಅದು ಒಂದೇ ಜನ್ಮದಲ್ಲೇ ಬಂದಂತಹ ಅವಾಂತ ಜನ್ಮ ಹೊಸ ಅಂತ ಜನ್ಮ ಅಲ್ಲ, ಹಿಂದಿನ ಜನ್ಮ ಅಲ್ಲ, ಇನ್ನೂ ಪ್ರಕಾರ ತಗೋ ಕೈವಲ್ಯ ಪಡ್ಕೊಂಡು ಹೊಂದಿದೆ. ಬ್ರಹ್ಮಣ ಸಾಧೆ ಸರ್ವೇ ಸಂಪ್ರಾಪ್ತೆ ಪ್ರತಿ ಸಂಚರೇ ಪ್ರತಿಶಂತಿ ಪರಂ ಪದಿಲ್ಲ ಮುಂದೆ ನಾಲ್ಕು ಮೂರು ಹನ್ನೊಂದು ಭಾಷೆ ಅಲ್ಲಿದೆ ಸಂಸ್ಕೃತಿಯಲ್ಲಿ ಅವರೆಲ್ಲರೂ ಅಲ್ಲಿ ಬ್ರಹ್ಮಲೋಕಕ್ಕೆ ಹೋದಂತಹ ಎಲ್ಲಾ ಉಪಾಸಕರು ಬ್ರಹ್ಮದೊಡನೆ ಜಾತಿ ಬ್ರಹ್ಮದೊಡನೆ ಒಂದು ಮೀಟಿಂಗ್ ಮಾಡಿಕೊಂಡು ಅಲ್ಲೆಲ್ಲ ಸೇರ್ಕೊಂಡು ಅಲ್ಲೆಲ್ಲರೂ ಕೂಡ ಪ್ರತಿಸಂಚರೇ ಸಂಪ್ರ ಪ್ರತಿಸಂಚರ ಪ್ರಳಯ ಕಾಲ ಪ್ರತಿಸಂಚರ ಪ್ರತಿಸಂಚರ ಅಂದ್ರೆ ಪ್ರಳಯ ಕಾಲ ಪ್ರತಿಸಂಚರ ಅಂತಾರೆ. ಪ್ರಳಯ ಕಾಲ ಬಂದು ಕೂಡಲೇ ನೀವು ಅವ್ರಿಗೆ ಗೊತ್ತಾಗುತ್ತೆ ವಿತಿನ್ ಫೋರ್ ಆಫ್ ಫೈವ್ ಡೇಸ್ ಅಂದ್ರೆ ಒಂದು ವೀಕ್ ಅಲ್ಲಿ ಪ್ರಳಯ ಆಗುತ್ತೆ ಅಂದ್ರೆ ಯಾರ್ಯಾರು ಬ್ರಹ್ಮಜ್ಞಾನ ಎಲ್ಲರೂ ಕಳ್ಕೊಂಡ್ಬಿಡ್ತಾರೆ ನಮ್ಮ ಪರಭವ ಎಲ್ಲ ಬರ್ತಿದ್ಕೊಂಡ್ರಿಂದ ಎಲ್ಲರಿಗೂ ತಕ್ಕೊಂಡು ಆಗದೆ ಇದ್ದಿಲ್ಲ. ಆಗಿದ್ದವರು ಬರೋಲ್ಲ ಮೀಟಿಂಗ್ಗೆ, ಆದ್ರೆ ಅವ್ರ ಮನೇಲಿ ಇರ್ತಾರೆ, ಆಗಿದ್ದವರು ಬಂದ್ಬಿಡ್ತಾರೆ ಮೀಟಿಂಗ್. ಎಲ್ಲರೂ ಕೂಡ ಪರಮಾತ್ಮದಿಂದ ಅಂದ್ರೆ ಬ್ರಹ್ಮ ಹಿನ್ನಗಬ್ಬನಿಂದ ಪಡ್ಕೊಂಡವರು, ತತ್ವಜ್ಞಾನ ಪಡ್ಕೊಂಡವರಾಗಿ ಅಂತೆ ಕೊನೆಯಲ್ಲಿ ಪರಮಾತ್ಮನಲ್ಲಿ ಕೃತಾತ್ಮನ ತನ್ನ ಸ್ವರೂಪವನ್ನು ತಯಾರು ಮಾಡಿಕೊಂಡವರಾಗಿ ಆ ಪರಪದವಾದ ವಿಷ್ಣುವಿನ ಪರಮಪದವಾದ ವ್ಯಾಪಕವಾದ ಬ್ರಹ್ಮಸ್ವರೂಪವನ್ನೇ ಪಡ್ಕೊಂಡ್ಬಿಡ್ತಾರೆ. ಅವ್ರ ಮತ್ತೆ ಸುಟ್ಟೋದಿಲ್ಲ, ಅನಾವರ್ತಿಸ್ತೋದಿಲ್ಲ, ಸತ್ಯಜ್ಞಾನಕ್ಕೆ ಒಂದಾಗ್ಬಿಡ್ತಾರೆ. ಕೃತಿರೋದ್ರಿಂದ ಬ್ರಹ್ಮಲೋಕಕ್ಕೆ ಹೋದವರೆಲ್ಲ ಬಲಮಟ್ಟಿಗೆ ಆ ಬ್ರಹ್ಮಭವನ ಲೋಕ ಇದೆ ಈಗ ಅದು ಗೊತ್ತಾಗಿಲ್ಲ. ಅದು ಇಷ್ಟಪಟ್ಟಿದೆ ನಾನು ಹೋಗಲ್ಲ ಆ ಮೀಟಿಂಗ್ ನಮ್ಗೆ ಬೇಕಿಲ್ಲ, ನಾನು ಮತ್ತೆ ಹೋಗ್ತೀನಿ ಮತ್ತೆ ಬಂದ್ಲೋಕ ಹೋಗ್ಬಿಟ್ಟು ಹೋಗುವ ಅಷ್ಟೇ. ಈ ರೀತಿ ಸ್ಥಿತಿ ಹೋಗೋದ್ರಿಂದ ಬಲಮಟ್ಟಿಗೆ ಅಲ್ಲಿ ಬ್ರಹ್ಮನಿಂದ ಉಪದೇಶಗೊಂಡು ಕೃತಾತ್ಮರಾಗಿ ಪರಬ್ರಹ್ಮ ಪ್ರವೇಶ ಮಾಡ್ತಾರೆ ಅಂತ ಹೇಳ್ತಾ ಇದೆ. ಪ್ರತ್ಯಕ್ಷ ಫಲತ್ವಾಚ ಜ್ಞಾನಸ್ಯ ಅಲ ನಿರಹಾಶಂಕಾನ್ ಭವತಿ. ಪ್ರತ್ಯಕ್ಷ ಫಲತ್ವಾಚ ಜ್ಞಾನಸ್ಯ ನಿರಹಾಶಂಕಾನ್ ಭವತಿ. ಪ್ರತ್ಯಕ್ಷ ಫಲತ್ವಾಚ ಜ್ಞಾನಸ್ಯ ಪ್ರತ್ಯಕ್ಷ ಫಲತ್ವಾಚ ಜ್ಞಾನಸ್ಯ ಫಲ ವಿರಹ ಶಂಕಾನುಭವತಿ. ಆ ದೀರ್ಘ ಮುಖಬೇಕು ಫಲ ವಿರಹ ಶಂಕಾನುಭವತಿ. ಜ್ಞಾನದ ಫಲ ಪ್ರತ್ಯಕ್ಷವಾಗಿ ಆಗುತ್ತಿರುವಾಗ ಫಲವಾಗದೇನೇ ಇರಬಹುದನೋ ಅನ್ನೋ ಸಂದೇಹವೇ ಬರಲ್ಲ. ಮುಂಜಾನೆ ಹೊಟ್ಟೆ ಊಟ ತುಂಬ ಊಟ ಮಾಡಿದ ಮೇಲೆ ಹೊಟ್ಟೆ ತುಂಬಿಯೋ ಅನ್ನೋ ಸಂದೇಹ ಬರುತ್ತ? ಪಟ್ಟ ಊಟ ಮಾಡಿದ್ದೇನೆ ನಗಾರಿ ಯಪ್ಪ ಆಡಲ್ಲ ಆದಷ್ಟು ಊಟ ಮಾಡಿದ್ದೇನೆ, ಅದು ಡೌಟ ಹೊಟ್ಟೆ ತುಂಬಿಯೋ ಇಲ್ವೋ ಅಂತ ಬರುತ್ತ? ಕೆಂಡ ಕೈ ಮೇಲೆ ಹಾಕೊಂಡ ಮೇಲೆ ಸುಡತ್ತೋ ಇಲ್ವೋ ಅಂತ ಡೌಟ? ಯಾವ್ದು ಪ್ರತ್ಯಕ್ಷ ಫಲವೋ ಅಲ್ಲಿ ಅದು ಆಗಿದೆಯೋ ಅದಿಲ್ವೋ ಅದು ಹೌದು ಅದೆಲ್ಲ ಬರೋದೇ ಇಲ್ಲ, ವಿಕಲ್ಪಗಳೇ ಬರೋಲ್ಲ. ನಾಲ್ಗೆ ಮೇಲೆ ಚಕ್ರ ಹಾಕ್ಮೇಲೆ ಸಿಹಿ ಹೌದು ಅಲ್ವೋ ಆಗುತ್ತೋ ಆಗಲ್ವೋ ಅದೆಲ್ಲ ಬರೋಲ್ಲ. ಜ್ಞಾನ
ಅಲ್ಲಿ ಆಗಲೇ ಅವ್ನು ಬಂದ್ಬಿಡುತ್ತೆ, ನಾನು ಆಗಿದ್ದೀನಿ ಅಂತ ಸೆಟ್ಲಾ ಬಿಡ್ತಾರೆ. ಪ್ರತ್ಯಕ್ಷಂ ಫಲಂ ಯಸ್ಯ ತತ್ ಪ್ರತ್ಯಕ್ಷ ಫಲಂ, ಫಲಸ್ಯ ಭಾವ ಫಲಕ್ಕೂ ತತ್ವ. ಪ್ರತ್ಯಕ್ಷವಾದ ಫಲವುಳ್ಳದ್ದಾಗಿದೆ ತತ್ವಜ್ಞಾನ. ಹಾಗಾಗಿರೋದ್ರಿಂದ ಅಲ್ಲಿ ಫಲ ವಿರಹ, ಫಲ ಬಿಟ್ಟು ಹೋಗೋದು ಅನ್ನೋ ಸಂದೇಹ ಬರೋದೇ ಇಲ್ಲ. ಕಣ್ಬಿಟ್ಟು ನೋಡಿದ್ರೆ ಕಾಣ್ತಾ ಇದೆಯೋ ಇಲ್ಲೋ ಅಂತ ತರತ್ತೆ ಅನ್ಸುತ್ತ. ಕಣ್ಬಿಟ್ಟು ನೋಡ್ತಾ ಇದ್ರು ಕಾಣ್ತಾ ಇದೆಯೋ ಅಂತ ಹೇಳ್ಬಿಡುತ್ತ. ಕರ್ಮಫಲೇಹಿ ಸ್ವರ್ಗಾದು ಅನುಭವ ಅನಾರೂಢೆ. ಕರ್ಮಫಲೇಹಿ ಸ್ವರ್ಗಾದ ಸಾಕ್ಷಾತ್ ಪರೋಕ್ಷಾತ್ಮಿಷ್ಯ ವಾರ್ಷಿಕ. ಆದರೆ ಕರ್ಮಫಲ, ಕರ್ಮಫಲವಾದ ಸ್ವರ್ಗಾದಿಗಳ ವಿಷಯದಲ್ಲಿ ಜ್ಯೋತಿಷ್ಠೋ ಮಾಡಿ ಯಜ್ಞಿಯಾಗ ಮಾಡಿದ್ಮೇಲೆ ಅದರ ಫಲವಾದಂತಹ ಸ್ವರ್ಗದ ವಿಷಯದಲ್ಲಿ ಅದು ಅನುಭವಕ್ಕೆ ಬರದೇ ಇರುವಂಥದ್ದು. ಅನುಭವಕ್ಕೆ ಹತ್ಕೊಳ್ಳಲ್ಲ, ನೀ ಸಾಯ್ಬೇಕು ಹೋಗ್ಬೇಕು ಜನ್ಮ ಅಂತ ನೋಡ್ಕೊಳ್ಳೋದು. ಯಾರು ಗೊತ್ತೋ ಜ್ಯೋತಿಷ್ಠೋಮಯಾಗ ಮಾಡಿಬಿಟ್ಟು ನರಕಕ್ಕೋ ಅದೋ ಜನ್ಮಕ್ಕೋ ಹೋಗ್ಬಿಟ್ರ, ಇನ್ಯಾವುದೋ ಜನ್ಮಾಂತರದ ಪಾಪ ಹೊರಲಿಲ್ಲ ಅನ್ನಂಗಿಲ್ಲ. ಅನ್ನಿಲ್ಲ ಹಿಂಗೇನು ಇಲ್ಲ. ಜ್ಯೋತಿಷ್ಠೋಮಯಾದ ಸ್ವರ್ಗದ ಫಲ ಚಕ್ರಬ ಪ್ರಬಲ, ಅದಕ್ಕಿಂತ ಪ್ರಬಲವಾಗಿ ಇನ್ಯಾವುದೋ ಪಾಪಕರ್ಮ ಕಾಯ್ತಾ ಕೂತಿದ್ರೆ ಜ್ಯೋತಿಷ್ಠೋಮಯಾಗ ಮಾಡಿದ್ರು ಕೂಡ ಪೆಂಡಿಂಗ್ ಹೋಗ್ಬೇಕು ಮಾಡುತ್ತೆ. ಸಂಜೆ ಜನ್ಮ ನಾಯಕ ಅಂತ ಆಮೇಲೆ ಹೋಗ್ಬೇಕಾದ್ರೆ ಏನು ಮಾಡಲ್ಲ. ಅನುಭವಕ್ಕೆ ಹತ್ತಿಕೊಳ್ಳದೇ ಇರುವ ಸ್ವರ್ಗವೇ ಮುಂತಾದ ವಿಷಯದಲ್ಲಿ, ಅಂದರೆ ಕರ್ಮದ ಫಲವಾದ ಸ್ವರ್ಗಗಳ ವಿಷಯದಲ್ಲಿ ಆಗತ್ತೋ ಆಗಲ್ಲೋ ಅನ್ನೋ ಸಂದೇಹ ಬಂದರೂ ಬರಬಹುದು. ಬರುತ್ತೆ ಸುದ್ದಿ ಹೇಳುತ್ತೆ, ಓ ಹಿಂದೆ ದ್ವೇಷ ಜಮುಷ್ಟಿ ಹೊಟ್ಟೆ ವೃತ್ತಿ ಬಾಂಧವೇ ಯಾರು ಗೊತ್ತೋ ಆ ಹಗಲು ಸುಖ ಹಿಂಗೆ ಹಿಂಗೆ ಆಗುತ್ತೋ ಆಗಲು ಯಾರು ಕೊಟ್ಟಿದ್ದಾರೆ. ಇದೆಯೇ ಜೋಕ್ಸುಲ್ಲ ಹೇಳಿದ್ಮೇಲೆ ಜೋಕ್ಸುಲ್ಲ ಅಲ್ಲ ಅದು ಶ್ರೀಕಾಶಾಂತರೊಂದಿಗೆ ಅರ್ಥವಾದ ಇರಲಿ, ಬಟ್ ವಾಕ್ಯ ಹಾಗೆ ಅರ್ಥ. ಹಾಗಾಗಿ ಅನುಭವಕ್ಕೆ ಹತ್ತಿಕೊಳ್ಳದೆ ಇರುವ ಸದ್ಗುಣವಂತಾದವರ ವಿಷಯದಲ್ಲಿ, ಅದು ಕರ್ಮಫಲವಾಗಿ ಸದ್ಗುಣವಂತಾದವರ ವಿಷಯದಲ್ಲಿ ಭವೇದ್ವಾ ನಮಾಯಿತು ಸಾಧ ಆಶಂಕ ಆಗತ್ತೋ ಆಗಲೋ ಅನ್ನೋ ಸಂದೇಹ ಬಂದು ಬಂದ್ಬಿಡ್ಬೋದು. ಆದರೆ ತೂ ಆದರೆ ಜ್ಞಾನ ಫಲಂ ಅನುಭವಾರೂಢಂ, ತತ್ವಜ್ಞಾನ ಫಲ ಇಲ್ಲಿಯೇ ಈಗಲೇ ಅನುಭವ ಕಚ್ಕೊಂಡ್ಬಿಡುತ್ತೆ. ಅನುಭವ ವೇಜ ಸ್ವಹೃದಯ ಪ್ರತ್ಯಕ್ಷ ಸಾಕ್ಷಾತ್ತಾಗಿ ಗೊತ್ತಾಗುತ್ತೆ. ನಾನು ಹೇಗೆ ಇವಾಗ ನಿಮ್ಮನ್ನು ನೋಡ್ತಾ ಇದ್ದೀನಿ ಎಷ್ಟು ಸ್ಪಷ್ಟ ಹಚ್ಕೊಂಡಿದ್ರು ಅದಕ್ಕಿಂತಲೂ ಸ್ಪಷ್ಟ. ಜ್ಞಾನ ನಿಮ್ಮನ್ನು ನೋಡೋಕ್ಕಾದ್ರೂ ಬೆಳಕು ಬೇಕು, ಕಣ್ಣು ಬೇಕು, ಮನಸ್ಸು ಬೇಕು, ಕಾಲದೇಶ ಬೇಕು, ತಾನು ತಾನಾಗೋದಕ್ಕೇನು ಬೇಕು. ಎಂಥ ವಾಕ್ಯ ನೋಡು, ಜ್ಞಾನ ಫಲವಾದರೂ ಅನುಭವಕ್ಕೆ ಹತ್ತಿಕೊಳ್ಳುವಂಥದ್ದಾದ್ದರಿಂದ ಶುದ್ಧಿ ಹೇಳ್ತಾ ಇದೆ ಸಾಕ್ಷಾತ್ ದೀರ್ಘ ಇದೆಯಾ. ಯಾವುದು ಸಾಕ್ಷಾತ್ ಕಥೆನಾ ನೇರಾಗಿ ನೇರಾಗಿಲ್ಲ ಅವ್ಯವಹಿತ ತಡೆ ಇಲ್ಲದೆ ಅಪರೋಕ್ಷ ಯಾಕಂದ್ರೆ ಪರೋಕ್ಷವಲ್ಲಂದ್ರೆ ಇನ್ನೊಬ್ಬ ಕಂಪ್ರ ಸರಿಬಿಟ್ಟ ಹಾಗೆ ಗೌಣವಲ್ಲ ಅಂತ ಶ್ರೋತ ಬ್ರಹ್ಮಾದಿಗಳಂತೆ ಗೌಣ ಬ್ರಹ್ಮವಲ್ಲ ಅಂತ ಆಯಿತೋ ಬ್ರಹ್ಮ ಮನೋಬ್ರಹ್ಮ ಆ ರೀತಿ ಅಲ್ಲ ಅದು ಅದು ಪರೋಕ್ಷ ಬ್ರಹ್ಮ ಅದು ಗೌಣ ಬ್ರಹ್ಮ ಸಾಕ್ಷಾತ್ ಅಂದ್ರೆ ವ್ಯವಧಾನವಿಲ್ಲ ಅಷ್ಟು ತಡೆ ಇಲ್ಲದೆ ಇರ್ತಕ್ಕಂಥದ್ದು ಅಂತ ಅಪರೋಕ್ಷ ಅಂದ್ರೆ ಅಚ್ಚೋ ಬ್ರಹ್ಮ ಮನೋಬ್ರಹ್ಮ ಆಕಾಶ ಬ್ರಹ್ಮ ವಿದ್ಯುತ್ ಬ್ರಹ್ಮ ಅನ್ನುವಂತೆ ಗೌಣ ಬ್ರಹ್ಮವಲ್ಲ ಪರೋಕ್ಷ ಬ್ರಹ್ಮವಲ್ಲ ಅಂತ ಅರ್ಥ. ಆಗಿರ್ತಕ್ಕಂಥ ಬ್ರಹ್ಮ ಯಾವುದೋ ಅಂದಾಗ ಶ್ರುತಿ ನೇರಾಗಿ ಇಲ್ಲಿಗೆ ಆ ಜ್ಞಾನ ಸ್ತಮಕಾಲದಲ್ಲಿ ನಿಂತು ಬಿಡ್ತಾನೆ ಮಾವನು. ಜ್ಞಾನವಾಗುತ್ತಲೇ ಸೆಟ್ಲ್ ಆಗುತ್ತೆ ಹಾಗೇ ಮುಕ್ತ ಆಗಿಬಿಟ್ಟ. ತತ್ವಮಸಿ ಚಿತ್ತ ಸಿದ್ಧಾನುಪದೇಶ ಸಿದ್ಧವಾದದ್ದನ್ನು ಹೇಳುವ ಹಾಗೆ ಆಗಲಿ ವಿಚಾರ ಬ್ರಹ್ಮನೇ ಬೈಯಾದ್ರೂ ಬಾದ್ರಿ ಯಾಕೆ ಏನು ಹೌದೋ ಅಲ್ಲೋ ಬ್ರಹ್ಮನ ಆಗ್ಬಿಟ್ಟಿದ್ಯಾ ಅಜ್ಞಾನದಿಂದ ಬ್ರಹ್ಮನಲ್ಲ ಅಂತ ಅನ್ಕೊಂಡಿದ್ಯಾ ಅಷ್ಟೇ. ಸಿದ್ಧವತ್ ಅಂದ್ರೆ ಸಿದ್ಧವಾದದ್ದನ್ನು ಹೇಳಿ ನೋಡು ಇದು ಪುಸ್ತಕ ಇದು ಕ್ಲಿಪ್ಪು ಸಿದ್ಧವಾದ ಹೇಳಿದ್ದೀನಿ ನಿಮ್ ಬ್ರಹ್ಮ ನಿಮ್ ಬ್ರಹ್ಮ ಈ ಕ್ಲಿಪ್ಪು ಅಂದ್ರೆ ನಾನು ಉಂಟು ಮಾಡ್ತಿಲ್ಲ ಇದೋ ಕ್ಲಿಪ್ಪು ನಾನು ತಿಳಿಸ್ತಾ ಇದ್ದೀನಿ. ಹಾಗೆ ನೀನ್ ಬ್ರಹ್ಮವಾಗಿದ್ದನ್ನು ಶ್ರುತಿ ಜ್ಞಾಪ ಮಾಡ್ತಾ ಇದೆ. ಅದೇ ತಮಸಿ ತತ್ವಮಸಿ ಅದೇ ನೀನ್ ಆಗಿದೀಯ ಈಗಲೇ ಯಾವಾಗಲೂ ಅಲ್ಲ
ಎಂದೂ ಅಲ್ಲ, ಹೇಗೂ ಅಲ್ಲ. ಆದರೂ ಆಗ್ಬಿಟ್ಟಿದೆ, ನಿಮ್ಮ ಆಗ್ಬಿಟ್ಟಿದೆ ಎಂಬುದಾಗಿ. ತತ್ವಮಸಿ, ಅದೇ ನೀನು ಆಗಿರುವೆ ಎಂಬುದು ಹಸಿ ಶಬ್ದ ಐಕ್ಯವು ಹೇಳುತ್ತೆ. ಸತ್ವ ಅನ್ನೋದು ಪರಾಮರ್ಶೆ ಮಾಡುತ್ತೆ ಜಗತ್ ಕಾರಣವಾದ ಸತ್ತನ್ನ. ತ್ವಮ್ ಅನ್ನೋದ್ರಿಂದ ಅದನ್ನ ಸಾಮ ಭಾಗ ಸಾಮಾನ್ಯ ಅಧಿಕರಣೆ ಮಾಡ್ತಾ ಇದೆ. ಸಿದ್ಧವಾದದ್ದನ್ನು ಹೇಳುವ ಹಾಗೆ ಹೇಳ್ತಾ ಇದೆ. ಸಿದ್ಧವತ್ತು ನಹಿ ತತ್ವಮಸಿ ಇತ್ಯಸ್ಯ ವಾಕ್ಯಸ್ಯ ಅರ್ಥ ತತ್ವ ಮೃತೋಪವಿಶ್ಯಸಿ ಇತ್ಯೋಗಂ ಪರಿಣಯಿಸಲು ಶಕ್ಯ. ತತ್ವಮಸಿ, ಈಗಲೇ ನೀನು ಜಗತ್ ಕಾರಣವಾದ ಸತ್ತಾಗಿರೋ ಬ್ರಹ್ಮವಾಗಿರುವೆ ಎಂಬ ಈ ವಾಕ್ಯಕ್ಕೆ ಅರ್ಥವನ್ನ, ಆ ತತ್ವವನ್ನು ನೀನು ಸ್ವತ್ತ ಮೇಲೆ ಪ್ರಪೋಸಿ ಆ ಈಗಲ್ಲ ಕಣೆಯ ಶೇತಿಗೇತು ಮುಂದೆ ಒಂದಾದ ಸಾಹಿತ್ಯಲ್ಲ ಸತ್ತು ಮೇಲೆ ಹೋಗ್ತಿಯಲ್ಲ ಅಲ್ಲಿ ಹೋಗಿ ನೀನು ಸತ್ತ ಮುಂದಾಗ್ತೀಯ ಅಂತ. ಆಗ ಬದಾಸೆ ಬರೋಲ್ಲಪ್ಪ, ಪರಿಣಯಿಸು ಅಶಕ್ಯ. ಪರಿಣಯಿಸು ವಾಕ್ಯಾರ್ಥ ಅಶಕ್ಯ. ಏನು ಪರಿಣಯಿಸುವ ಬದಲಾಯಿಸಿದೆ, ಮದುವೆ ಆಗಲು ಬರ್ತಾ ಇದೆ. ಅದರಲ್ಲಿ ಪರಿಣಯಿಸುವನ್ನು ಬದಲಾಯಿಸಲು ಚೇಂಜ್ ಮಾಡೋಕ್ಕೆ ತತ್ವ ಮಸೀತಿದ್ದು ತತ್ವ ಭವಿಷ್ಯ ಹೀ ಮಾಡ್ತೀನಿ ಅಂತ, ಅದು ಬದಲಾವಣೆ. ಅಸೀತಿದೆ ವರ್ತಮಾನ, ಭವಿಷ್ಯ ಹೀ ಮಾಡ್ತೀನಿ ಬದಲಾಯಿಸ್ತೀನಿ. ಅದಾವ ಯು ಕ್ಯಾನ್ ಡೂ ಇಟ್, ಅದು ಮಾಡೋಕ್ಕಾಗ ಮಾಡಬಾರ್ದು ನೀನು ತಪ್ಪದು. ತತ್ವ ಮಸೀತ್ ಹೇಳಿ ಸಿದ್ಧವಾಗಿರ್ತಕ್ಕದ್ದನ್ನು ಹೇಳುವ ಹಾಗೆ ಹೇಳ್ತಾ ಇರೋದ್ರಿಂದ ಆ ವಾಕ್ಯದ ಅರ್ಥವನ್ನ ನೀನು ತತ್ವ ಮೃತೋ ಭವಿಷ್ಯಸಿ, ಆ ತತ್ವವಾದ ಜಗತ್ ಕಾಲ ಬ್ರಹ್ಮನ ಸತ್ವೇ ನೀನು ಪಡ್ಕೋತೀಯ ಅಂತ ಈ ರೀತಿ ಬದಲಾಯಿಸ್ತೀನಿ ಅಂತಂದ್ರೆ ಹಂಗೆ ಬದಲಾಯಿಸಿ ಬರೋದಿಲ್ಲ. ಯಾಕೆಳು ಸದ್ಧೀತ ಪಶ್ಯನ್ನ ವಾಮದೇವ ಭೂದೇವೆ ಈ ಜಗತ್ಕಾರವಾಗಿ ಬ್ರಹ್ಮವನ್ನು ಕಾಣುತ್ತಲೇ ನೋಡ್ತಾ ಇರಲಾಗಲೇನೇ ಋಷಿಯಾದ ವಾಮದೇವ ಪಡ್ಕೊಂಡ್ಬಿಟ್ಟ, ನೋಡುತ್ತಲೇ ಪಡ್ಕೊಂಡ್ಬಿಟ್ಟ, ಕಾಣುತ್ತಲೇ ಹೊಂದ್ಬಿಟ್ಟ ಅಂದ್ರೇನು ಅದು ವರ್ತಮಾನ ಶತ್ರು ಪ್ರತ್ಯಯ. ಯಸ್ಮಿನ್ ಕ್ಷಣೇ ಪಶ್ಯತಿ ಯಸ್ಮಿನ್ ಕ್ಷಣೇ ಭವತಿ ಪಶ್ಯನ್ ಪ್ರತಿಪೇದೆ, ನೋಡುತ್ತಲೇ ಕಾಣುತ್ತಲೇ ಪಡ್ಕೊಂಡ್ಬಿಟ್ಟ, ಹೊಂದ್ಬಿಟ್ಟ, ಆಗ್ಬಿಟ್ಟ. ಅದೇ ಆದ ಆಗಿದ್ದವನೇ ಅಜ್ಞಾನದಿಂದ ಆಗಿಲ್ಲ ಅನ್ನೋದು ಬಿಟ್ಕೊಂಡ. ಈ ಪ್ರಮಾತ್ಮ ಭಾವವನ್ನ ವಾಮದೇವನೆಂಬ ಋಷಿಯು ಕಾಣುತ್ತಲೇ ಪಡ್ಕೊಂಡ್ಬಿಟ್ಟ. ಏನುಂತ, ನಾನೇ ಮನುರಾಗಿದ್ದೆನು, ಹಿಂದೆ ಜಗದ ಆದಿರಾಜರಾದ ಮನು ನಾನೇ ಆಗಿದ್ದೇನು, ಈಗಿರು ಸೂರ್ಯನು ನಾನೇ ಆಗಿರುವೇನೋ. ಅಹಂ ರುದ್ರೇ ಧರ್ಮಿಶ್ಚರಾಮಿ ಅಹಮಾದಿತ್ಯ ಋತು ವಿಶ್ವದೇ, ಸಮಸ್ತ ದೇವರಾದರೂ ನಾನೇ ಓಡಾಡ್ತಿರೋದು, ರುದ್ರ ನಾನೇ, ವಸು ನಾನೇ, ಆದಿತ್ಯರು ನಾನೇ, ಸಮಸ್ತ ಲೋಕಗಳು ನಾನೇ, ಎಲ್ಲವೂ ಅವನ ಜಗದಾತ್ಮ ಭಾವ ಬಿಡುತ್ತೆ. ಇಂಥ ಮಹಾನುಭಾವ ಅಂದ್ರೆ ಅವನು ಆ ಮಹಾನುಭಾವನಿಗೆ ಈ ಬ್ರಹ್ಮವನ್ನೇ ಹಿಡಿದುಕೊಂಡಂತ ಮಹಾನುಭಾವ ಅವನು, ಓಡಾಡೋ ಪರಮಾತ್ಮ ಅವನು, ನಡಮಾಡುವ ಕಡವನ್ ಅವರು ಯಾರು, ನಡಮಾಡುವ ಕಡವನ್ ಅಂತ ತಮಿಳು ಹೇಳ್ತಾರೆ. ನಡಮಾಡುವಾಗ ಓಡಾಡುತ್ತಿರುವಂತಹ ಕಡವನ್ನ ದೇವತೆ ದೇವರು ಪರಮಾಚಾರ್ಯದವರು ಹೇಳ್ತಾರೆ. ಯಾರೇ ತತ್ವಜ್ಞಾನ ಹೀಗೆ ಆಗ್ತಾರೆ. ಕಾಣುತ್ತಲೇ ಕಣ್ಕೊಂಡ್ಬಿಟ್ಟ ಎಂಬುದಾಗಿ ಶ್ರುತಿ ಹೇಳುತ್ತಾ ಏನು ಹೇಳ್ತಿದೆ, ಸಮ್ಯಕ್ ದರ್ಶನ ಸಮಕಾಲಮೇವ ಯಸ್ಮಿನ್ ಕಾಲೇ ಸಮ್ಯಕ್ ದರ್ಶನ ಉತ್ಪನ್ನಂ ತತ್ಕಾಲೇ ಏವ. ಕಾಲಾಂತರೇ ದೇಶಾಂತರೇ ಅವಸ್ಥಾಂತರೇ ಆ ಫಲವನ್ನ ಅನ್ನ ಸರ್ವಾತ್ಮತ್ವ ಎಂಬ ಫಲವನ್ನು ಶ್ರುತಿ ಪಡ್ಕೊಳ್ತಾನೆ ಎಂಬುದನ್ನು ತೋರಿಸ್ತಾ ಇದೆ. ಹೀಗಿರುವಾಗ ತಸ್ಮಾತ್ ವಿದುಷಃವಾದ ಜ್ಞಾನಿನ ಜ್ಞಾನಿಯಾದವನಿಗೆ ಇದನ್ನ ಕೈವಲ್ಯ ಸಿದ್ಧಿಯು ಏಕಾಂತಿಕಿ ಖಡಾಖಂಡಿತ ಅಂತ ಅರ್ಥ. 100% ನೂರಕ್ಕೆ ನೂರು ತತ್ವಜ್ಞಾನವಾಯಿತು ಅಂದ್ರೆ ಮುಕ್ತನಾದ ಅಂತ ಅರ್ಥ. ತತ್ವಜ್ಞಾನಕ್ಕೂ ಮುಕ್ತಿಗೂ ಮಧ್ಯೆ ಕಷ್ಟದ ಗಾಯಿತು ಅವ್ರ ಮಧ್ಯೆ ಕಾರ್ಯಾಂತರ ಬಾರಿಯಲ್ಲಿ ಗಾಯಿತು ಇರ್ತದೆ. ಹೋದಪ್ಪ 20 ಸಮ ಓಂ
ಅಕ್ಷರ ಧಿಯಾಂ ಗೌರವ ಸಾಮಾನ್ಯ ತದ್ಭಾವಾಭ್ಯಾಂ ಉಪಸದವತ್ ತದುಕ್ತಂ ಅಕ್ಷರ ವಿಷಯಕವಾದ ಪ್ರತ್ಯಯಗಳನ್ನ ಅಂದ್ರೆ ಹಿಂದೆ ಆನಂದಾವಯ ಪ್ರಧಾನಶ ಇರ್ತಾರ ಅಲ್ಲಿ ಬ್ರಹ್ಮಕ್ಕೆ ಹೇಳಿದ್ದಾಗಿರ್ತಕ್ಕಂತಹ ಸತ್ಯಜ್ಞಾನ ಅಂತ ಎಲ್ಲವನ್ನು ಆ ಪ್ರಧಾನ ಸೇರಿದ್ದಾಗಿಂದ ಬರುತ್ತೆ ಅಂತ ಅದೆಲ್ಲ ಹೇಳಿದ್ರು. ಈ ನಿಷೇಧ ವ್ಯಾಖ್ಯ ಇದೆಯಲ್ಲ ಅಕ್ಷರಶೀಲಿತವಾದಂತಹ ಅಧ್ಯಕ್ಷ ಭಗ್ರಾಹ್ಯಂ ಅಸ್ಥೂಲ ಮನನು ನೇತಿ ನೇತಿ ಅವೆಲ್ಲ ಸೇರಿಸ್ಕೊಂಡು ಹೇಳ್ಕೊಳ್ಳೋದು ಅಂತ ನಿಷೇಧ ವಾಕ್ಯಗಳಿಗೆಲ್ಲ ಉಪಸಂಹಾರ ಉಂಟಾಗಿಲ್ವಾ? ಅವರೋಧ ಅಷ್ಟಿ ಅವರೋಧ ನಾವು ಉಳಿಸ್ಕೋಬೇಕು ಸೇರಿಸ್ಕೊಂಡು ಬರುತ್ತೆ. ಅದು ಇದಲ್ಲ, ಪ್ರಯತ್ನ ಅಲ್ಲ, ವಿಧಿ ಅಲ್ಲ, ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ. ನೇತಿ ನೇತಿಯಿಂದ ಜ್ಞಾನವಾದ್ರು ಅಶಬ್ದ ಆದ್ರೆ ಅಶಬ್ದ ಬಂದ್ಬಿಟ್ಟು ಅಸ್ಥೂಲ ಮನನು ಗೊತ್ತಾಗುತ್ತೆ. ಸ್ಥೂಲಗಳನ್ನು ಜ್ಞಾನವಾದ್ರು ಇನ್ನೊಂದು ಬಗ್ಗೆ ಅದು ಗೊತ್ತಾಗುತ್ತೆ. ಒಂದು ಕಠ, ಒಂದು ಮುಂಡಕ, ಒಂದು ಬೃಹದಾರಣ್ಯಕ, ಇನ್ನೊಂದು ಚಂದ್ರ ಹಿಡಿದು ಹೋಗಿ ಎತ್ತ ನಾನು ಕಚಿ ನಾನು ಚೂರಿ ನಾನು ಬೀಜ ನಾಲ್ಕು ಅಸ್ತಿ ರೊಟ್ಟಿ ಇಷ್ಟೇ ಕೊಡು ಇಷ್ಟೇನೇ ಅಂತಾನೆ. ಚೂರು ರೊಟ್ಟಿ ಕೊಟ್ರೆ ಇಷ್ಟೇನೆ, ದೊಡ್ಡ ಕೊಟ್ರೆ ಅದು ಎರಡು ಕೊಟ್ರೆ ಹಸಿಸಿದ್ದು ಅದ್ರ ಮೇಲೆ ಬೆಣ್ಣೆ ಹಾಕೊಟ್ರು ಅಂದರೆ ನೆನ್ನೆ ಹೋಗಿದ್ದು ಅದೇ ಕಾಲ ಸಿಕ್ತಿಯೋದು ಗೊತ್ತಾಗಿಲ್ಲ. ಈ ಅಕ್ಷರ ಧ್ಯ ಆಮೇಲೆ ಅಕ್ಷರ ವಿಷಯಕವಾದ ಪ್ರತ್ಯಯಗಳನ್ನ ಎಲ್ಲವನ್ನು ಕೂಡಿಸ್ಕೋಬೇಕು. ಏಕೆಂದ್ರೆ ಸಾಮಾನ್ಯ ತದ್ಭಾವ, ಸಾಮಾನ್ಯವಾಗಿರ್ತಕ್ಕಂಥ ತದ್ಭಾವ ಅಂದ್ರೆ ಆ ಬ್ರಹ್ಮಭಾವ ಅದಕ್ಕೆ ಇದೆ. ಔಪಸದಪತು ಅಂತ ದೃಷ್ಟಾಂತ ಇದನ್ನ ಪೂರ್ಣಮಾಂಸೆ ಹೇಳಿ ಪೂರ್ಣಮಾಂಸೆಯಲ್ಲಿ ಹೇಳಿದೀವಿ. ಉಪಶಕ್ತಿಗೆ ಬೇರೆ ಬೇಕಾದ ಬೇರೆ ಬೇರೆ ಗುಣಗಳನ್ನು ತೆಗೆದುಕೊಳ್ಳೋದು ಹೇಗೆ ಉಂಟು ಹಾಗೆ ಉಂಟು ಅಂತ. ಬಾಲಜನೇಕೆ ಶೂಯತೆ ಕ್ಷರಂಗಾಗಿ ಬ್ರಾಹ್ಮಣ ಅಕ್ಷರತ್ವಮದೀರ್ಘಂ ಅಲೋಹಿತಮಸ್ನೇಹಂ ಇತ್ಯಾದಿ ವಚನ ಸಕರಿಂದ ಇತ್ಯಾದಿ ಇತ್ಯಾದಿ ಇದ್ರೆ ವೇದ ಲಿಂಗಜ್ಞಾನ ಚೆನ್ನಾಗಿರ್ಬೇಕು ನಿಮ್ಗೆ. ಬರೀ ಲಿಂಗಜ್ಞಾನ ಅಲ್ಲ, ಲಿಂಗಜ್ಞಾನ ಮಾಡ್ಬೇಕು ನೀವು ಏನ ಬಾಜನೇ ಕಾಲ ಬೃಹದಾರಣ್ಯ ಕಟಾಕಿಯಲ್ಲಿ ಒಂದು ವಾಕ್ಯ ಕೇಳ್ಬೇಕಾಗಿದೆ, ಒಂದು ಮಂತ್ರ ಏನು ಏ ಗಾರ್ಗಿ ಇದಕ್ಕಮ್ಮ ಆ ಅಕ್ಷರ ಕೇಳಿದಲ್ಲ ಹೇಳು ಅವ್ಯಾಕೃತ ಯಾವ್ದು ಲೋತಪೂರ್ವವಾಗಿದೆಯೋ ಅದನ್ನು ಹೇಳು ಅಂತ ಕೇಳಿದಲ್ಲ. ಯಾಕೆ ಕೇಳ್ದು ಹೇಳಿದ್ರೆ ಹೇಳಕ್ ಬರದೆ ಅಂತ ಹೇಳಿದೆ ಅಂತ ಆಗ್ತೀಯಾ? ಹೇಳಿ ಹೋದ್ರೆ ನನ್ನ ಪ್ರಶ್ನೆ ಉತ್ತರ ಕೊಟ್ಟಿಲ್ಲ ಅಂತ ಆಗ್ತೀಯಾ? ಎರಡು ಕಡೆಗೆ ಉಹೇ ತಪ್ಪಾಶ ರುಜ್ಜು ಹಾಕೊಂಡೆ ನೀನು ಅಂದ ತಕ್ಷಣ ಏನ್ ಮಾಡುದು ಹಿಂಗಿರ್ತಾರಮ್ಮ ಅಂದ್ರೆ ನಾನು ಹೇಳಿದೆ ಅಂತ ಆಗ್ಲಿಲ್ಲ, ನಾನು ಹೇಳಿಲ್ಲ ಅಂತ ಎಂತ ಬುದ್ಧಿ ಬ್ರಾಹ್ಮಣರು ಹೇಳ್ತಾರೆ. ಅದು ದಪ್ಪ ಅಲ್ಲ, ಸಣ್ಣ ಅಲ್ಲ, ಉದ್ದ ಅಲ್ಲ, ಗಿಡ್ಡ ಅಲ್ಲ, ಕೆಂಪಲ್ಲ, ಬೆಳಪಲ್ಲ, ಜಿಡ್ಡಲ್ಲ, ನೀರಲ್ಲ. ಈ ರೀತಿಯಾಗಿ ಏನೇನೇನೇನು ಬಾಹ್ಯ ಧರ್ಮಗಳು ಗುಣಗಳು ಉಪಾಧಿಗಳು ಆರೋಪ ಮಾಡ್ತಿದ್ಯೋ ಎಲ್ಲನೂ ತೆಗೆದಾಕ್ತಾ ಕಳಿಸ್ಕೊಳ್ಳಿ. ಎಲ್ಲ ಇರುವಂತಹ ಗುಣಗಳು ನಮ್ಮ ಮೇಲೆ ಆತ್ಮ ಅವನು ತಪ್ಪು, ಆತ್ಮ ಸ್ಥೂಲ ತಪ್ಪು, ಗಿಡ್ಡ ಎತ್ತರ, ಕೆಂಪು ಬಿಳುಪು ಕಪ್ಪು ಜಿಡ್ಡು ತೇಜಸ್ಸು ವಾಯು ಆಕಾಶ ಯಾವುದಲ್ಲ. ಯಾಕೆ ಕಣ್ಣು ಹಿಡ್ತಾ ಇದ್ದಾಗಲ ಎಂದಿಗೂ ನೋಡು ಕಣ್ಣು ರೆಡ್ಡಿಶು ರೆಡ್ಡಿಶ್ ಬಿತ್ತು ಈ ರೀತಿಯಾಗಿ ವಾಕ್ಯ ಬಂದಿದೆ. ತಥಾ ಆಚರಣೆ ಶೂಯತೆ ಭಾವಾನಂ ಇತ್ಯಾದಿ
ಆಚರಣೆ ಮುಂಡಕ ಮೂರು ಆಚರಣೆ ಕೃಷ್ಣ ಮಾಂಡುಕ್ಯ ಇದು ಬರೋದು ಮುಂಡಕದಲ್ಲಿ ಅಲ್ಲಿ ಕೇಳ ಬರ್ತಾ ಇದೆ ಇನ್ನು ಇನ್ನೊಂದೇನು ಅಪರಿಧಿ ಹೇಳ್ತಲ್ಲಪ್ಪ ಇನ್ನು ಪರವಿದ್ಯೆ ಹೇಳ್ತೀನಿ ಕೇಳೋ ಹೌದು ಅಂತ ತನ್ನ ಬುದ್ಧಿ ತುಂಬಿಕೊಂಡು ಅದು ಕಣ್ಣು ಕಾಣದಲ್ಲ ಅದೃಶ್ಯ ಅದೃಶ್ಯ ಅಂದ್ರೆ ಸರ್ ಅಗ್ರಹ ಕರ್ಮೇಂದ್ರ ಸಿಗೋಲ್ಲ ಅದಕ್ಕೆ ಕಾರಣವಿಲ್ಲ ಅದಕ್ಕೆ ಬಣ್ಣ ಇಲ್ಲ ವರ್ಣ ಇಲ್ಲ ಈ ರೀತಿಯಾಗಿ ವಾಕ್ಯ ಕೇಳಿ ಬರ್ತಾ ಇದೆ ತಸೈವ ಅನ್ಯತ್ರಾಪಿ ವಿಶೇಷ ನಿರಾಕರಣ ದ್ವಾರೇಣ ಅರ್ಥದ ಪರಂ ಬ್ರಹ್ಮ ಶ್ರಾವ್ಯತೆ ತಸೈವ ಅನ್ಯತ್ರಾಪಿ ವಿಶೇಷ ನಿರಾಕರಣ ದ್ವಾರೇಣ ಅರ್ಥದ ಪರಂ ಬ್ರಹ್ಮ ಶ್ರಾವ್ಯತೆ ಅಶಬ್ದ ಸ್ಪರ್ಶ ರೂಪಂತ ಇತ್ಯಾದಿ ಬೇರೆ ಕಡೆಯಲ್ಲೂ ಕೂಡ ಏನೇನೇ ವಿಶೇಷವನ್ನು ನಾವು ಹುಟ್ಟಾಕೊಂಡಿದ್ದೀವೋ ಆರೋಪ ಮಾಡಿಕೊಂಡಿದ್ದೀವೋ ಅದನ್ನು ತೆಗೆದುಹಾಕಿಕೊಳ್ಳುವುದರ ಮೂಲಕವಾಗಿಯೂ ಪರಬ್ರಹ್ಮ ರೂಪವಾದ ಅಕ್ಷರ ಸ್ವರೂಪವನ್ನು ನಿಮ್ಗಳಲ್ಲಿ ತೋರಿಸಿಕೊಡ್ತದೆ ನೈತಿ ರೀತಿ ನಿಮ್ಗಳಲ್ಲಿ ಅಶಬ್ದ ಸ್ಪರ್ಶ ನಿಮ್ಗಳಲ್ಲಿ ಹೀಗೆ ಒಂದೊಂದು ಕಡೆಯಲ್ಲಿ ಶ್ರುತಿಯಲ್ಲಿ ನಿಷೇಧವನ್ನು ಮಾಡುವುದರ ಮೂಲಕ ನಿಷೇಧ ಪ್ರತಿಪಾದನೆ ಮಾಡುವುದೇ ಕ್ರಮ ಆ ಕ್ರಮವಾಗಿ ತಿಳಿಸ್ಕೊಳ್ಳೋದು ಕಂಡು ಬರ್ತಾ ಇದೆ ಕೇಳಿ ಬರ್ತಾ ಇದೆ ತತ್ರ ಕ್ವಚಿತ್ ಕೇಚಿತ್ ಅತಿ ರಿಕ್ತ ಹೃತ್ತ ಅಲ್ಲ ಅತಿ ರಿಕ್ತ ವಿಶೇಷ ಪ್ರತಿಷಿಧ್ಯಂತೆ ಅತಿರಿಕ್ತ ವಿಶೇಷ ಪ್ರತಿಷಿಧ್ಯಂತೆ ವಿಶೇಷ ವಾಕ್ಯಗಳಲ್ಲಿ ಕೆಲವು ಕಡೆ ಕೆಲವು ಹೆಚ್ಚಾಗಿರೋದು ಹೆಚ್ಚಿನ ಹೆಚ್ಚಿನೊಂದು ಹೆಚ್ಚಿಗೆ ಮಾಡೇ ಇಲ್ಲ ಅಶಬ್ದ ಮಸ್ತರ್ಶನಲ್ಲೂ ಕೆಲವು ಮಾಡಿದೆ ಪದ್ಮೇಶಿ ಮದ್ರಾಕ್ಷ ಭಾಗವತವನ್ನು ಮಾಡಿದೆ ಆಮೇಲೆ ಸ್ಥೂಲ ಮನೋ ಅಹ್ರಸ ಮೂರೇ ಒಂದೇ ಅಷ್ಟೇ ಅಂತ ಹೇಳೋಕ್ಕಾಗಲ್ಲ ಕೆಲವು ಕಡೆ ಇಲ್ಲದ ಕೆಲವು ಕಡೆ ಇದೆ ಕೆಲವು ಕಡೆ ಹೆಚ್ಚಿದೆ ಕೆಲವು ಕಡೆ ಕಮ್ಮಿ ಇದೆ ಅದು ಹೇಳ್ತದೆ ಕೆಲವು ಕಡೆಯಲ್ಲಿ ಕೆಲವು ಬೇರೆ ವಿಶೇಷಗಳು ಅಲ್ಲಗಳಲ್ಲಿರುತ್ತವೆ ಕೆಲವು ಕಡೆಯಲ್ಲಿ ಇನ್ನು ಕೆಲವು ವಿಶೇಷಗಳನ್ನು ಅಲ್ಲಗಳಿದೆ ಈ ಒಂದೊಂದು ಕಡೆಯಲ್ಲಿ ಒಂದೊಂದು ವಿಶೇಷವನ್ನು ಅಲ್ಲಗಳಿದ್ದ ಅಲ್ಲಗಳಿದ್ದ ಬ್ರಹ್ಮದಲ್ಲಿ ಯಾವ ವಿಶೇಷವೂ ಇಲ್ಲ ಅದು ನಿರ್ವಿಶೇಷವಾದ ಸ್ವರೂಪ ಅದು ಯಾಕೆ ಹೇಳೋ ಎಲ್ಲ ವಿಶೇಷಕ್ಕೆ ಸಾಕ್ಷಿಯಾಗಿರೋದ್ರಿಂದ ಅದು ವಿಶೇಷ ಇಲ್ಲ ಸರ್ವ ಪ್ರತ್ಯಯದ ಋಷಿ ಉದಯಾಸ್ತಮಯ ವರ್ಜಿತ ತೋರ್ಕೋದು ಆಳ್ಕೋದು ಎರಡೂ ಇಲ್ಲ ಎಲ್ಲ ಏನೇನೇನು ಕಲ್ಪಿಸ್ಕೋದು ಆ ಕಲ್ಪನೆಗಳ ಸಾಕ್ಷಿ ಹಾಕೊಂಡ್ಕೊತಾರೆ ಕಲ್ಪನೆ ವಿಷಯ ಆಗೋದೇ ಇಲ್ಲ ತೋರ್ಬೋದೇ ಇಲ್ಲ ಹಾಗಾಗಿ ಕೆಲವು ಕಡೆಯಲ್ಲಿ ಕೆಲ ಕೆಲವು ವಿಶೇಷವನ್ನ ಯಾವ್ದಾಗ್ತಿದೆ ನಾನು ಯಾಕೆ ಹ್ಞೂ ಬರ್ತಾ ಇದೆ ನೋಡಲ್ಲಿ ಕಡೆ ನೋಡು ಮುಖಾನ ಉರಿತು ಕಣ್ಣುಗಳು ಉರಿತಾ ಇದೆ ಅದು ಕಷ್ಟ ವಿಶೇಷಗಳು ಅಲ್ಲಗಳಿತಾ ಇವೆ ತಾಸಾಂ ವಿಶೇಷ ಪ್ರತಿಷೇಧ ಬುದ್ಧೀನಾಂ ತಾಸಾಂ ವಿಶೇಷ ಪ್ರತಿಷೇಧ ಬುದ್ಧೀನಾಂ ಸರ್ವಾಸಾಂ ಸರ್ವತ್ರ ಪ್ರಾಪ್ತಿ ತ್ವ ವ್ಯವಸ್ಥಾ ಇತಿ ಸಂಶಯೇ ಸರ್ವಾಸಾಂ ಸರ್ವತ್ರ ಪ್ರಾಪ್ತಿ ತ್ವ ವ್ಯವಸ್ಥಾ ಇತಿ ಸಂಶಯೇ ಶ್ರುತಿ ವಿಭಾಗ ವ್ಯವಸ್ಥಾ ಪ್ರಾಪ್ತ ಉಚ್ಯತೆ ಶ್ರುತಿ ವಿಭಾಗ ವ್ಯವಸ್ಥಾ ಪ್ರಾಪ್ತ ಉಚ್ಯತೆ ಸ್ವಲ್ಪ ಮೊದಲಾದರೆ ಒಂದಿಷ್ಟು ಅಲ್ಲಿಂದೆ ಅಷ್ಟು ಆಮೇಲೆ ಇದರಲ್ಲಿ ಅದೃಶ್ಯ ಭಾಗ ಮುಂಡಕದಲ್ಲಿ ಅಶಬ್ದ ಕಠದಲ್ಲಿ ಅಲ್ಲಲ್ಲಿ ಎಷ್ಟೆಷ್ಟೆಷ್ಟನ್ನು ಹೇಳಿದೆಯೋ ಅಷ್ಟೆಷ್ಟನ್ನು ತಗೋಬೇಕೋ ಅಥವಾ ಅಲ್ಲಲ್ಲೆಲ್ಲ ಹೇಳಿದ ಅಷ್ಟೇ ತಗೋಬೇಕು ಆ ವಿಶೇಷವನ್ನು ಅಲ್ಲಗಳಿರುವಂತಹ ಅರಿವನ್ನುಂಟು ಮಾಡುವ ಸ್ಥಿತಿಗಳಲ್ಲಿ ಎಲ್ಲದನ್ನು ಎಲ್ಲಾ ಕಡೆಯಲ್ಲೂ ತಗೋಬೇಕು ಅಂತ ನೀವು ವ್ಯವಸ್ಥೆ ಮಾಡ್ತಿದ್ರೋ ಇಲ್ಲ ಇಲ್ಲ ಆಯಾ ಸ್ಥಿತಿ ಹೇಳಿದ ಅವರವ್ರಿಗೆ ಅಷ್ಟೆಷ್ಟೇ ನೀವು ಯಾಕೆ ಅದನ್ನು ತಗೋಕ್ ಹೋಗ್ತೀರ ನಿಮ್ಗೆ ಎಷ್ಟಿದ್ರೆ ಅಷ್ಟಿದ್ರೆ ಸಾಕು ಅವರವ್ರು ಎಷ್ಟೆಷ್ಟಿದ್ರು ಅಷ್ಟು ಇಟ್ಕೋತಾರೆ ನಿಮ್ಗೆ ಯಾಕೆ ಬಾಕಿ ವಿಷಯ ಬೇಕು ಅಂತೇಳಿ ಹಾಗೆ ಅನ್ಕೋಬೇಕಾ ಇಲ್ಲ ಇಲ್ಲ ನಾನು ತಿಳ್ಕೊಂಡ ಬ್ರಹ್ಮದ ವಿಷಯದಲ್ಲಿ ಅವರು ಹೇಳ್ತಾ ಇರೋದ್ರೆ ಅದನ್ನು ತಗೋಬೇಕು ಅವರು ಅದನ್ನು ಹೇಳಿದ್ರೆ ಅದನ್ನು ತಗೋಬೇಕು ಅಂತ ಅಲ್ಲಿ ತಗೋಬೇಕು ಅಂತ ಹೇಳ್ತೀವಿ ವ್ಯವಸ್ಥೆ ಒಂದು ವ್ಯವಸ್ಥೆ ಅದಲ್ಲ ಅಲ್ಲಿಗೆ ಇರೋದು ವ್ಯವಸ್ಥೆ ಎಲ್ಲವನ್ನು ತೀರ್ಮಾನ ಮಾಡೋದು ರಾಖ್ಯ ಈ ರೀತಿ ಬದಲಾಗಿ ಅಕ್ಷರ ವಿಷಯ ಅಷ್ಟು ವಿಷಯ ಪರಿಹೇದ ಬುದ್ಧಯ ಸರ್ವ ಸರ್ವತ್ರ ಅವರು ಧ್ವಜ ಇತರ ವಿಷಯ ಅಂದ್ರೆ ಪರಮಾತ್ಮ ವಿಷಯವಾಗಿರ್ತಕ್ಕಂತಹ ವಿಶೇಷಗಳನ್ನು ವಿಶೇಷ ಮಾಡುವ ಸ್ಥಿತಿ ಏನಿದೆ ಎಲ್ಲೆಲ್ಲ ಎಷ್ಟೆಷ್ಟು ಕಡೆಯಲ್ಲಿ ಎಷ್ಟೆಷ್ಟನ್ನು ಅಲ್ಲಗಳಿದೆಯೋ ಅಷ್ಟನ್ನು ತಗೊಂಬನ್ನಿ ಒಂದನ್ನು ಉಷ್ಣಪಡಿ ಎಲ್ಲ ಅಲ್ಲಗಳಿತಾ ಇರ್ತದೆ ಎಲ್ಲ ವಾಕ್ಯವನ್ನು ಒಗ್ಗೂಡಿಸ್ಕೊಂಡು ಅಷ್ಟು ಬ್ರಹ್ಮದಲ್ಲಿ ಯಾವ ರೀತಿ ಇಲ್ಲ ಯಾಕೆ ಸಾಮಾನ್ಯ ತದ್ಭಾವಾಭ್ಯಾಮ ಸಾಮಾನ್ಯವಾಗಿ ತದ್ಭಾವನೆಯೇ ಸಾಮಾನ್ಯ ಹೇಳ್ತಾ ಇರೋದು ತದ್ಭಾವನೆ ತಿಳಿಸ್ಕೊಡ್ತಾ ಇರೋದು ಅದು ಎರಡು ಹೇಳ್ತಗಳಿಂದ ಇದು ಎರಡು ಹೇಳ್ತಿದ್ರು ಸಾಮಾನ್ಯನ ತದ್ಭಾವೇನಿಂದ ಸಾಮಾನ್ಯ ತದ್ಭಾವಾಭ್ಯಾಮ
ಬರ್ತಾನೆ ನೋಡಿ, ಸಮಾನೋ ಹಿ ಸರ್ವತ್ರ ವಿಶೇಷ ನಿರಾಕರಣ ರೂಪೋ ನಮ್ಮ ಪ್ರತಿಭಾಗ ಪ್ರಕಾರ. ಸರ್ವತ್ರ ಎಂಟೈರ್ ಸಂಪೂರ್ಣ ಪುರುಷತ್ವದಲ್ಲಿ ವಿಶೇಷಗಳನ್ನ ನಿರಾಕರಣೆ ರೂಪವಾಗಿರ್ತಕ್ಕಂತಹ ಒಂದು ಪ್ರಕಾರ, ಅದು ಬ್ರಹ್ಮ ಪ್ರತಿಪಾದ ಪ್ರಕಾರ. ನೀವು ಮುನಿದ್ರು ವಿಷಯದಿಂದ ಬ್ರಹ್ಮ ತಿಳ್ಕೊಳಕ್ ಆಗಲ್ಲ, ನಿಮ್ಗೆ ಸತ್ಯಂ ಜ್ಞಾನ ಅಂತ ಬ್ರಹ್ಮ ತಿಳ್ಕೊಳಕ್ ಆಗಲ್ಲ, ಇದ್ದ ತಪ್ಪು. ವಿಶೇಷಗಳ ನಿರಾಕರಣೆ ಅವ್ರೇನಂತಾರೆ, ಹಾವಲ್ಲ ಅಂದ್ಬಿಟ್ರೆ ಹತ್ತ ತಿಳ್ಕೊಬೇಕು ಅಂತ ಏನೋ ನಾರು ತಿಳ್ಕೊತಾನೆ, ಇನ್ನೇನೋ ಇದು ತಿಳ್ಕೊತಾನೆ. ಅಲ್ಲಯ್ಯ, ಇರೋ ಎರಡೇ ರಾಶಿ ಆತ್ಮ ಅನಾತ್ಮ. ಅನಾತ್ಮನಲ್ಲ ಆಗಬೇಕಂತ ಬೇರೆ ಉಳ್ಕೊತಾನೆ ತಿಳ್ಕೊಳಕ್ಕೆ ಅಲ್ಲ, ಅದು ಹಾನ ವಿಷಯದಲ್ಲಿ ಅನಾತ್ಮವಾದ್ರಿಂದ ಅದರಲ್ಲಿ ಮೂರ್ನಾಲ್ಕು ತರದೆ ಅಪ್ರಸಿದ್ಧತ್ವ ಉಂಟು. ಸ್ವರೂಪ ಅಪ್ರಸಿದ್ಧವೇ ಅಲ್ಲ, ಪ್ರಸಿದ್ಧವಾದ ಸ್ವರೂಪದಲ್ಲಿ ಅಲ್ಲಿ ತಾನು ಮುಂದೆ ಉಳಿತಾರೆ. ಅಲ್ಲಿ ಬೆಳೀತಾ ಹೋದ್ರೆ ಎಲ್ಲವನ್ನು ಅಲ್ಲಿ ಬೆಳೆದ ಕಾಲಿದ್ದೆ ಅಲ್ಲಿ ಬೆಳೆಯುವ ಅಂತ ಆಗ ಉಳ್ಕೊಂಡೇ ಉಳ್ಕೊಳ್ತಾನೆ. ಹಾಗಾಗಿ ಮತ್ತೆ ಅದನ್ನು ತಿಳಿಸ್ಕೊಳ್ಳೋ ಅವಶ್ಯಕತೆ ಇಲ್ಲವೇ ಇಲ್ಲ. ಸ್ಪಷ್ಟ ಭಾಷ್ಯಕಾರರು ಬ್ರಹ್ಮ ಪ್ರತಿಪಾದನ ಪ್ರಕಾರ ಅಂತಾರೆ, ಬ್ರಹ್ಮವನ್ನು ತಿಳಿದುಕೊಡುವ ಪ್ರಕಾರವು ರೀತಿಯು ಎಲ್ಲಾ ಕಡೆಯಲ್ಲಿ ಸಮಾನವಾಗಿದೆ. ಯಾವುದೇ ವಿಶೇಷವನ್ನು ನಿರಾಕರಣೆ ಮಾಡುವಂತದ್ದಾಗಿರುವ ಇಷ್ಟು ಬಟ್ ಇದಕ್ಕಿಂತ ಇನ್ನೆಂತ ಭಾಷೆ ಹಾಕಬೇಕಮ್ಮ. ತದೇವತಿ ಸರ್ವತ್ರ ಪ್ರತಿಪಾದ್ಯಂ ಬ್ರಹ್ಮ, ತದೇವತಿ ಸರ್ವತ್ರ ಪ್ರತಿಪಾದ್ಯಂ ಬ್ರಹ್ಮ ಒಂದು ಉಪನಿಷತ್ತಿನ ಪ್ರಧಾನದಲ್ಲಿ ಪ್ರತಿಪಾದನೆ ಮಾಡಬೇಕು ಅಂತಕೊಂಡ ಬ್ರಹ್ಮವನ್ನೇ ಮುಂಡಕದಲ್ಲೂ ಕಠದಲ್ಲೂ ತಿಳಿಸ್ಕೊಡ್ತಾ ಇದೆ. ಬ್ರಹ್ಮ ಒಂದೇ ಪ್ರತಿಪಾದ್ಯವಾದ ತಿಳಿಸ್ಕೊಡ್ಬೇಕಾದ ಬ್ರಹ್ಮ ಒಂದೇ ಆಗಿದೆ ಅಂತ ಆದಾಗ ಅದ್ ಹೆಂಗಯ್ಯ ಒಂದು ಬರಲ್ಲ ಅಂತ ಏನಿಲ್ಲ, ಬೇರೆ ಬೇರೆ ಬ್ರಹ್ಮನ ಒಂದೇ ಬ್ರಹ್ಮದ ಬಗ್ಗೆ ಅದರಲ್ಲಿ ಇರ್ಬೇಕಾದ್ರೆ ಎಲ್ಲಾ ಉಪನಿಷತ್ತು ತಾತ್ಪರ್ಯದಿಂದ ಒಕ್ಕೊಳ್ಳದಿಂದ ಏಕಕಂಠದಿಂದ ಅದೇ ಬ್ರಹ್ಮವನ್ನು ಹೇಳ್ತಿರುವಾಗ ಆ ಬ್ರಹ್ಮದ್ದೇ ಎಲ್ಲ ನಿಷೇಧವಾದಾಗ ಅದೇ ಒಂದ್ ಕಡೆ ಹೇಳಿದ್ದು ನಿಮ್ ಕಡೆ ತಗೊಂಡೇ ಇರೋಕ್ಕಾಗತ್ತೆ, ಒಂದ್ ಕಡೆ ಹೇಳಿದ್ದು ನಿಮ್ ಕಡೆ ಬಂದೇ ಬರತ್ತೆ. ಅದು ಇದು ತಗೊಳ್ಳುವಂತ ಒಂದು ಪ್ರಯತ್ನ ಅಲ್ಲ, ಆಟೋಮೆಟಿಕ್ ಬರುತ್ತೆ. ಬಂಗಾರದ ಉಂಗುರ ಎತ್ಕೊಂಡ್ರೆ ನೀವು ತೂಕವನ್ನು ಎತ್ಕೋಬೇಕು ಅಂತಂದ್ರೆ ಉಂಗುರ ಎತ್ಕೊಂಡ್ರೆ ತೂಕವನ್ನು ಎತ್ಕೊಂಡೇ ಎತ್ಕೊಳ್ತೀಯ, ಅದು ತೂಕ ಎತ್ಕೊಂಡ್ರೆ ಬಂಗಾರ ಎತ್ಕೊಳಕ್ ಆಗೋದೇ ಇಲ್ಲ. ಹಾಗೆ ಬ್ರಹ್ಮನ್ ತಗೊಂಡ ಮೇಲೆ ಅದು ಎಲ್ಲಾ ವಿಷಯಗಳು ಬಂದೇ ಬರುತ್ತೆ, ಅದ ಮೇಲೆ ಮಾಡಿದ ಎಲ್ಲಾ ಬಂದೇ ಬರುತ್ತೆ. ತಥಾ ಚ ಆನಂದಾದ ಪ್ರಧಾನ ಚೈತ್ಯ ವ್ಯಾಖ್ಯಾತ, ಅದೇ ರೀತಿ ನಾವು ಹಿಂದೆ ಪ್ರಧಾನವಾದ ಬ್ರಹ್ಮಕ್ಕೆ ಸೇರಿದ್ದಾದ್ರಿಂದ ಆನಂದ ಆಗಿ ಎಲ್ಲಾ ಎಲ್ಲೆಲ್ಲಿದ್ರು ಕೂಡ ಅಷ್ಟನ್ನು ಸೇರಿಸ್ಕೋಬೇಕು ಅಂತ ಅಲ್ಲಿ ಹೇಳಿಬಿಟ್ಟಿದ್ದೀವಿ. ಮತ್ತೆ ಅಲ್ಲಿ ಹೇಳಿಬಿಟ್ಟು ಮತ್ತೆ ಚಿಂತ ಮಾಡಿದ್ರೆ ಅಲ್ಲಿ ಆನಂದ ಪ್ರಧಾನ ಜ್ಞಾನದಲ್ಲೇ ಚರಿತ್ರವಾಗೋದ್ರಿಂದ ಮತ್ತೆ ಯಾಕೆ ಬೇಕಾಯ್ತು ಅಂತ ಅದಕ್ಕೆ ಚಿಂತ ಕೊಡ್ತಾರೆ. ತತ್ರ ವಿಧಿರೂಪಾಣ ವಿಶೇಷಣ ಚರಿತ್ರ ಚಿಂತಿತ, ತತ್ರ ವಿಧಿರೂಪಾಣ ವಿಶೇಷ ಚಿಂತಿತ, ರೂಪಾಣಿ ಇತಿ ವಿಶೇಷ ರೂಪಾಣಿ ಅದು ಸತ್ಯಂಜ್ಞಾನ ಮತ್ತೆ ವಿಜ್ಞಾನ ಧನ ಇತ್ಯಾದಿ ಭಾರೂಪ ಸಂಜ್ಯೋತಿ ಇತ್ಯಾದಿ ಬ್ರಹ್ಮದ ವಿಶೇಷ ರೂಪಗಳನ್ನು ಇಟ್ಕೊಂಡು ಅವೆಲ್ಲ ಬರಕ್ಕಾ ಅಂತ ಚರ್ಚೆ ಮಾಡಿ ಎಲ್ಲ ಬರ್ತಪ್ಪ ಅಂತ ಅನ್ಸಬಹುದು. ಇಲ್ಲಿ ನಿಷೇಧ ರೂಪ ಆಗಿರ್ತಕ್ಕಂತಹ ವಾಕ್ಯಗಳನ್ನ ಇಟ್ಕೊಂಡು ಆ ಎಲ್ಲ ನಿಷೇಧಗಳು ಬರತ್ತ ಅನ್ನೋದನ್ನು ನಿಶ್ಚಯಿಸಬೇಕಾಗಿರ್ತಕ್ಕಂಥ ಈ ವಿರೋಧ ಅಲ್ಲ, ವಿಶೇಷ ಇದೆ ಕುದುತ್ತೇ ನಾವು ಒಟ್ಟು ಮೇಲೆ ಪ್ರಪಂಚ ಅಯಂ ಚಿಂತಾ ಭೇದ, ಈ ಚಿಂತಾ ಭೇದವು ಯಾತಕ್ಕಾಗಿ ಅದನ್ನೇ ವಿವರಿಸುವುದಕ್ಕೆ ಅದನ್ನೇ ಆನಂದಾದ್ಯ ಪ್ರಧಾನ ಅನ್ನುವ ಆ ಅಧಿಕರಣವನ್ನು ವಿವರಣೆ ಮಾಡುವುದಕ್ಕಾಗಿ ಇನ್ನೊಂದು ಅಧಿಕರಣ ಮಾಡಿಕೊಂಡು ಅಕ್ಷರಾಧ್ಯಾವರ ಆನಂದಾಧಿಕರಣ ಅಕ್ಷರಾಧಿಕರಣ ಅದಕ್ಕಾಗಿ ಬಂದದ್ದು. ಅದರ ಚಿಂತಾ ಭೇದವೇ ಅದರ ವಿವರಣೆ ಮಾಡಿದ್ದು. ಇಲ್ಲಿ ಟಿಪ್ಪಣಿ ನೋಡೋ, ಆನಂದಾದಿಗಳು ಬ್ರಹ್ಮಸ್ವರೂಪವಾಗಿದ್ದರು, ನಿಷೇಧಗಳು ಅನಂತವಾಗಿರುವುದರಿಂದಲೂ ನಿಷೇಧಗಳು ಅನಂತವಾಗಿರುವುದರಿಂದ ಅವು ಅನಂತವಾಗಿರುವುದರಿಂದ ಒಂದೇ ಕಡೆ ಅವನ್ನು ಬಹುಮಾನ ಮಾಡಿ ಅಗತ್ಯವಲ್ಲವಾದ್ದರಿಂದಲೂ ಕೆಲವು ಗುಣಗಳನ್ನು ಬಹುಮಾನ ಮಾಡಬೇಕೆಂದರೆ ಒಂದು ಕಡೆಯಲ್ಲಿ ಹೇಳಿರುವ ನಿಷೇಧಗಳನ್ನೇ ಎಲ್ಲ ನಿಷೇಧಗಳಿಗೂ ಅಲಕ್ಷವಾಗಿ ಧರಿಸುವುದಾದ್ದರಿಂದ
ಕುಟುಂಬಾರಂಭಿಸಬೇಕೆಂಬುದು ವ್ಯರ್ಥ ಎಂದು ಶಂಕಿಸಿ ಕ್ಷೇತ್ರಗಳು ಅನರ್ಥವಾದವು ನಿರ್ವಿಶೇಷವಾಗಿ ಬ್ರಹ್ಮೋತ್ತರಕ್ಕೆ ಅವು ಅನಂತವಾಗಿಯೂ ಕೃತವಾಗಿರುವುದರಿಂದಲೂ ದಾರಿದರಿಂದಲೂ ಕುಟುಂಬ ಬೇದಿಯನ್ನು ಸಮಾಧಾನ ನೆಲೆಯಿಂದ ಹೇಳಿದೆ. ಇದಕ್ಕೆ ಸೂಕ್ತವಾಗಿ ಆಧಾರ ತೋರುವುದಿಲ್ಲ ಅದರದ್ದೇ ವಿವರಣೆ ಇದು ಒಂದು ಭಾಷೆ ಪಟ್ಟು ಬರದೂ ಇದೆ. ಆಯ್ತಲ್ಲ ನ್ಯಾಯ ಕಿತ್ತಾಕಿದ್ರು ಆನಂದಾವಯ ಪ್ರಧಾನ ಅದರದ್ದೇ ವಿವರಣೆ ಕೊಟ್ಮೇಲೆ ಯಾಕೆ ಬೇಬಿನ ಸಮರ ಹೋದ್ರು ಬ್ರಹ್ಮಾದ್ರು ಬೇಕು ಎಂಬ ಸಮಾಧಾನವನ್ನು ಬ್ರಹ್ಮಾದ ಮಾಡಬೇಕು ಅಂತ ಹೇಳಿದ್ದಾರೆ. ತಾನೇ ಬ್ರಹ್ಮಾದ ಆಗತ್ತೆ ಮಾಡುತ್ತೆ ಅಂತ ಬಂತು ಅಂತ ಹೇಳ. ಟಿಪ್ಪಣಿನಲ್ಲಿ ಆನಂದಾದಿಗಳು ನಿಷೇಧಗಳು ಅನಂತ, ನಿಷೇಧ್ಯಗಳು ಅನಂತ, ಅವು ಅನಂತವಾಗಿರುವುದರಿಂದ ಅಂದ್ರೆ ಅವು ಅನ್ನೋದು ಯಾವುದು? ಅಲ್ಲ ನಿಷೇಧ ಅನಂತವಾಗಿರುವುದರಿಂದ ಅವು ಅನಂತ, ನಿಷೇಧಗಳು ಅನಂತವಾಗುತ್ತೆ ಅಂತ. ನಿಷೇಧಗಳು ನಿಷೇಧಗಳು ಅನಾತ್ಮ, ನಿಷೇಧಗಳು ಅನಂತ, ನಿಷೇಧಗಳು ಅನಂತವಾಗಿರುವುದರಿಂದ ಅಂತ. ತುಂಬಾ ಹೇಗೆ ಕುರ್ಚಿ ಅಲ್ಲ, ಕಿಟಕಿ ಅಲ್ಲ, ಪುಸ್ತಕ ಅಲ್ಲ, ಚಾಪೆ ಅಲ್ಲ, ಸ್ಟೂಲ್ ಅಲ್ಲ, ಬೀರು ಅಲ್ಲ, ಎಷ್ಟು ಅಂತ ಇದೆ. ಔಪಷಧವತ್ ಇದು ನಿದರ್ಶನ, ಔಪಷಧವತ್ ಅನ್ನುವಂತಹದ್ದು ಒಂದು ದೃಷ್ಟಾಂತ, ನಿದರ್ಶನ ದೃಷ್ಟಾಂತ. ಏನ್ ದೃಷ್ಟಾಂತ? ಅದನ್ನ ಹೇಗೆ ಹೊಂದಿಸ್ತೀರಾ ಅಂದ್ರೆ ಯಥಾ ಜಾಮದಗ್ನಿ ಅಹಿನಿ, ಪುರೋರಾಶಿ ಪುರೋರಾಶಿಷು ಪುರೋರಾಶ ಪ್ರಧಾನ ಮಂತ್ರಣ ಬೇರ್ವರಂ ಪುಸ್ತಕಾವಷ್ಟೂ ಜಾಮದಗ್ನಿ ಸತ್ತಮ ಅಹೀನ, ಅಹೀನ ಅಂದ್ರೆ 12 ರಾತ್ರಿಗಿಂತ ಕಮ್ಮಿ ಇರುವ ರಾತ್ರಿ ಎಲ್ಲ ಅಹೀನ. 12ನೇ ರಾತ್ರಿ ಅಹೀನೂ ಹೌದು ಸತ್ರುವೂ ಹೌದು. 13ನೇ ರಾತ್ರಿ ಎಲ್ಲ ಬರೀ ಸತ್ರ. ಹೀಗೆ ಸತ್ರದಲ್ಲಿ 3 ವಿಭಾಗ ಮಾಡಿದ್ದಾರೆ. ಅಂದ್ರೆ 1 ದಿನ ಮಾಡೋ ಸತ್ರ, 2 ದಿವಸ ಮಾಡೋದು, 3 ಅಲ್ಲ 11 ದಿನದವರೆಗೆ ಅದು ಅಹೀನವೇ. 12ನೇ ದಿನದವರೆಗೆ ಮಾಡೋ ಸತ್ರ ಇದೆಯಲ್ಲ ಅದು ಅಹೀನ ಅಂಶವೇ ಸತ್ರದ ಅಂಶವೂ ಬರುತ್ತೆ. 13ರಲ್ಲ ಬರೀ ಸತ್ರ, ಅದು ಅಹೀನ ಇದೆ. ಜಾಮದಗ್ನ ಚತುರಾತ್ವಾದ್ರಿಂದ ಅದು ಅಹೀನ. ಅದು ಅಹೀನವನ್ನು ಯಾವ್ದು ಮಾಡಬಾರ್ದು ಅಂತ ಅಹೀನ ಯಾಜನೆ ಮಾಡಿದ್ರೆ ಅವನು ಪ್ರಾಶ್ಚಿತ್ತರಾಗ್ತಾನೆ, ಪ್ರಾಶ್ಚಿತ್ಯ ಕಲಹರಾಗ್ತಾನೆ. ಓ ಇಲ್ಲ ಎಲ್ಲರೂ ಬಿಟ್ಟಿದೆ ಒಳ್ಳೆ. ಆ ಜಾಮದಗ್ನಿಯ ಅನ್ನುವಂತಹ ಒಂದು ಸತ್ರ, ಅದು ಅಹೀನವಾದ ಸತ್ರ. ಅಲ್ಲಿ ಪುರೋಡಾಶ, ಅದಕ್ಕೆ ಚತುರಾತ್ರದಲ್ಲಿ ಒಂದು ಪುರೋರಾಶವನ್ನು ಇಟ್ಟು ಅವರು ಯಜ್ಞ ಮಾಡಿದ್ರು ಅಂತ. ಜಮದಗ್ನಿ ಎನ್ನುವಂತ ಋಷಿಯು ಪುಷ್ಟಿಕಾಮನಾಗಿ ನನಗೆ ಬಲವನ್ನು ಉಂಟು ಪಡ್ಕೋಬೇಕು, ನಾನು ತುಂಬಾ ಬಲವಂತ ಬಲಿಷ್ಠ ಆಗ್ಬೇಕು ಅನ್ನೋ ಅಪೇಕ್ಷೆ ಉಳ್ಳವನಾಗಿ ಅದಕ್ಕೆ ಪುರೋಡಾಶವನ್ನು ಮಾಡಿ ಅಲ್ಲಿ ಯಜ್ಞ ಮಾಡಲ ಅಂತ. ಆ ಪುರೋಡಾಶವನ್ನು ಉಳ್ಳದ್ದಾದ ಪುರೋಡಾಶಿನೀ
ಸತ್ತಾದ ಉಪಸತ್ತು ವಿಶೇಷ. ಕರುಣಾಶವನ್ನುಳ್ಳದ್ದಾದ ಒಂದು ಉಪಸತ್ತು, ಅದನ್ನ ಚೋದಿತಾಸನ್ನು ವಿಹಿತಾಸು ಅಂತ ವಿಧಾನ ಮಾಡೋದ್ರಲ್ಲಾಗಿ ಅಲ್ಲಿ ಪುರೋಡಾಶ ಪ್ರಧಾನ ಪುರೋಡಾಶವನ್ನು ಕೊಡುವಂತಹ ಮಂತ್ರವೇನಿದೆ ಆ ಮಂತ್ರಗಳು ಇಲ್ಲಿ ಬರುತ್ತೆ. ಅಲ್ಲಿ ಅಲ್ಲ ತಾಂಡ ಬ್ರಾಹ್ಮಣ ಸಾಮೇದ ಸಾಮೇದ ಬರುತ್ತೆ ಅಲ್ಲಿ ಅಗ್ನೇಹ ವೇರ್ ಹೋತ್ರ ಮೇರ ಅಗ್ನಿಯಿಂದಲೂ ನಡೆಯುತ್ತದೆ ಮತ್ತೆ ಧ್ವನಿಯಿಂದ ನಡೆಯುತ್ತೆ ಅಂತ ಮಾಡಿದ್ದಾರೆ. ದೇವಗಳ ಮುಂದೆ ಹೋತ್ರವೂ ಅಗ್ನಿಯಿಂದಲೇ ಅಧ್ವರ ಕರ್ಮವೂ ಅಗ್ನಿಯಿಂದಲೇ ಅಂತ. ಅದಕ್ಕೆ ದೇವಗಳ ಹೋತ್ರ ಇದೆಯಲ್ಲ ಅದು ಅಗ್ನಿಯಿಂದಲೇ ನಡೆಯುತ್ತಂತೆ, ಅಧ್ವರ ಕರ್ಮವೂ ಕೂಡ ಅಗ್ನಿಯಿಂದಲೇ ನಡೆಯುತ್ತೆ ಅಂತ ಮಂತ್ರಕ್ಕೆ ಅರ್ಥ. ಆ ಮಂತ್ರ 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 ಇದೆಯಲ್ಲ ಅದು ಉದ್ಘಾತ ಸಾಮ್ರಾಜ್ಯದಲ್ಲಿ ಉತ್ಪನ್ನವಾಗಿದೆ. ಅದು ಅದನ್ನು ಪುರೋರಾಶವನ್ನು ಕೊಡೋದು ಅಲ್ಲಿ ದ್ವಿತೀಯ ಉದ್ಘಾತ ವೇದೋತ್ಪನ್ನ ನಾಮ್ ಉದ್ಘಾತ ವೇದದಿಂದ ಉತ್ಪನ್ನವಾಗಿರ್ತಕ್ಕಂತಹ ಅಗ್ನಿಹೋತ್ರ ಬೇರೆ ಧರ್ಮ ಎಂಬ ಮಂತ್ರಗಳೇನು ಅದು ಅಧ್ವರಿಭಿ ಅಭಿಸಂಬದ್ಧ ಅಧ್ವರಿಗೂ ಸೇರ್ಕೊಂಡ್ಬಿಡುತ್ತೆ. ಯಾವಾಗ ಸಾಮ್ರಾಜ್ಯ ಉದ್ಘಾತ ಸಂಬಂಧಪಡಬೇಕಾದ್ದು ಆದ್ರೂ ಕೂಡ ಅಧ್ವರಿ ಸಂಬಂಧಪಡುತ್ತಪ್ಪ. ಹಾಗೆ ಚಾಂದ್ರ ಹೇಳ್ತಕ್ಕಂಥ ಬೃಹಾಂಡ ಹೇಳ್ತಕ್ಕ ನಿಷೇಧ ಮುಂಡಕಕ್ಕೂ ಬರುತ್ತೆ, ಕಟಕ್ಕೂ ಬರುತ್ತೆ, ಕಡಕಲ್ಲಿ ಹೇಳಿದ ಮುಂಡಕಕ್ಕೂ ಅದಕ್ಕೂ ಬರುತ್ತೆ. ಶಾಖಾಂತರೋತ್ಪನ್ನವಾದ ಮಂತ್ರಗಳು ಬೇರೆ ಶಾಖೆಯಲ್ಲಿ ಹೇಗೆ ಸೇರ್ಕೊಳ್ತೋ ಅದು ಸಾಮವೇದಿ ಮಂತ್ರ ಯಜುರ್ವೇದ ಸೇರ್ಕೊಂಡ್ಬಿಡ್ತಾ ಇದೆ. ಹಾ ಅದರಿ ಯಜುರ್ವೇದವನ್ನು ಅದು ಮಂತ್ರ ಉತ್ಪನ್ನವಾಗಿರುವುದು ತಾಂಡ ಬ್ರಾಹ್ಮಣದಲ್ಲಿ ಅದು ಸಾಮವೇದ. ಸಾಮವೇದದ ಉತ್ಪನ್ನವಾದ ತಾಂಡ ಬ್ರಾಹ್ಮಣ ಬಂದಂತಹ ಅಗ್ನಿಯರ್ವೇದ ಹೋತ್ರ ಧರ್ಮ ಆ ಮಂತ್ರವನ್ನ ಅದರಿ ಹೇಗೆ ಸಂಬಂಧಪಟ್ಟಿದ್ರೋ ಶ್ಯಾಮಿ ಅದೇ ರೀತಿ ಬೇರೆ ಬೇರೆ ಗುರುಸಿದ್ದು ಬರ್ತಕ್ಕಂಥ ಸೇರಿಸ್ಕೊಳ್ತಾರೆ ಸಂಬಂಧವಾಗುತ್ತದೆ. ಅಧ್ಯಯನ ಕರ್ತಕತ್ವ ಪುರೋಡಾಶ ಪ್ರಧಾನ ನಿಜ ಯಾಕೆ ಪ್ರಧಾನ ತಂತ್ರತ್ವ ಚಂದಾನ ಪುರೋಡಾಶ ಪ್ರಧಾನ ಅಂದ್ರೆ ಉದ್ಧರಿ ಮಾಡುವಂಥದ್ದು ಹೋಮ ಮಾಡಿದ್ರೆ ಉದ್ಧರಿವೆ ಅವನು ಯಜ್ಞೋವ ಅಧ್ವರಿ ಘೋಷಿಸಿ ಯಜಮಾನ ಸಂದೇಹ ಇರ್ತಾನಷ್ಟೇ. ಯಜಮಾನ ಎಲ್ಲ ಹೋಮ ಮಾಡೋದೇ ಇಲ್ಲ ಇಷ್ಟಿಲ್ಲ ಯಾವ ಯಜ್ಞ ಯಜಮಾನ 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 ಇರ್ತಾನೆ ಮನೆ ಕಟ್ಟುವ ಯಜಮಾನ ಮನೆ ಇಲ್ಲಿಗೆ ಇರ್ತಾನ ಮಂಡಿ ಹೋಗಿ ಮಲ್ಲಿ ಹೋಗ್ತಾನ ಮಾಡ್ತಾನೆ ಯಜಮಾನ ಮೇಸ್ತೇನೆ ಮಾಡಲ್ಲ ಯಜಮಾನ ಅಂತ ಮಾಡ್ತಾನ ಯಜಮಾನ ಹೆಂಗ್ ಮಾಡ ಆ ನಿಂಗ ಒಟ್ಟೆ ಯಜಮಾನ ಮಾಡ್ದ ದುಡ್ಡಿಲ್ಲೇ ನಾನು ಮಾಡ್ಬಿಡ ಬಿಲೆಟ್ ಆಟೋ ಬಿಲೆ ಕಟ್ಬಿಟ್ಟು ಇಷ್ಟ ಹೋಗ್ತಾರ ಅದು ಮಾಡಲ್ಲಪ್ಪ ಇದೆಲ್ಲ ಬರುತ್ತೆ ಅದು ಅಲ್ಲಪ್ಪ ಮಹಾರಾಜ ಟ್ಯಾಂಕ್ ಚೆನ್ನಾಗಿ ಹೋಗ್ತಾರೆ ಮಹಾರಾಜ ಅವ್ರು ಮಾಡ್ಕೊಂಡಕ್ಕೆ ನಾನು ಪೂಜೆ ಮಾಡ್ಬೋದು ನಾನು ಇದು ಹೇಳ್ತಾ ಯಜಮಾನ ಅನ್ಸ್ಕೊಂಡು ಮಾಡುತ್ತೆ ಅಂತ ಯಜಮಾನೇ ಉತ್ಸಾಹ ಕೊಡ್ತಾ ಇರೋದು ನಾನು ಏ ಯಾವ್ದು ಮಾಡಿದ ಮಾತ್ರ ಯಜಮಾನ ಅಲ್ಲ ಅಲ್ಲ ಯಜಮಾನ ಅಲ್ಲ ನಾನು ಕೂಲಿ ಅವನು ಅಷ್ಟೇ ಮಾಡಿದಾಗ ಕೂಲಿಯಾಗೆ ಯಜಮಾನ ಶಬ್ದ ಕರ್ತವ್ಯ ಯಾವ್ದು ಮಾಡಿದ್ರೆ ನೋಡೋ ಇದಾಗಿರೋನು ಸ್ವಾಮಿನವನು ಅವನ ಕ್ರಿಯೆನೇನೋ ಸಂಬಂಧ ಪಡೋದೇ ಇಲ್ಲ ಯಾವ ಕ್ರಿಯೆ ಸಂಬಂಧ ಪಡಲ್ಲ. ಅಧ್ಯಯನ ಕರ್ತಕತ್ವ ಅದು ಅಧ್ಯಯನವು ಮಾಡುವಂಥದ್ದಾಗಿದೆ ಯಾವಾಗಲೂ ಪುರೋಡಾಶವನ್ನು ಕೊಡೋದು ಅನ್ನುವಂಥದ್ದು. ಆಮೇಲೆ ಪ್ರಧಾನ ತಂತ್ರತ್ವ ಅಂಗಗಳೆಲ್ಲ ಪ್ರಧಾನಕ್ಕೆ ಪ್ರಧಾನ ಯಾವುದು ಹೋಮ ಮಾಡೋದು ಅಂಗಗಳು ಪುರೋಡಾಶ ಅಂಗಗಳು ಅದು ಪ್ರಧಾನಕ್ಕೆ ಹೋಮ ಮಾಡೋದು ಅಂತ ಅಧ್ಯಯನಕ್ಕೆ ಅಂಗವಾಗಿ ಬರುತ್ತೆ. ಹಾಗಾದ್ದರಿಂದ ಅದು ಶಾಖಾಂತರೋತ್ಪನ್ನವಾದರೂ ಕೂಡ ಸಾಮ್ರಾಜ್ಯ ಬಂದಿದ್ರು ಕೂಡ ಅಧ್ವರಿಗೆ ಸೇರ್ಕೊಳ್ಳುತ್ತೆ. ಏ ವಿಭಾವಿ ಅಖಿಲ ತಂತ್ರತ್ವ ಸಂಬಂಧ ಅದೇ ಇನ್ನೂ ಕೂಡ ಅಕ್ಷರವಾದ ಪರಬ್ರಹ್ಮಕ್ಕೆ ಸೇರಿಕೊಂಡದ್ದಾಗಿದೆ. ಎಲ್ಲಾ ವಿಶೇಷಗಳು ವಿಶೇಷ ವಿಶೇಷಗಳು ಅಚ್ಚುಲವರ್ಣನು ಅಶ್ರದ್ಧ ಸ್ವರ್ಗ ಅದ್ವೇಷ ವ್ಯಾಖ್ಯ ಇತ್ಯಾದಿ ವಿಶೇಷಗಳೆಲ್ಲವೂ ಅಕ್ಷರ ಸ್ವರೂಪ ಪರಮಾತ್ಮನಿಗೆ ಅಧೀನವಾದ್ದರಿಂದ ಆ ವಿಶೇಷಗಳು ಎಲ್ಲರೂ ಸರಿ
ಎಲ್ಲಿ ಉಂಟಾದ್ರು ಯಾವ ಶಾಖೆಯಲ್ಲಿ ಬಂದದ್ದಾದ್ರೂ ಕೂಡ ಅದರ ಅಕ್ಷರದೊಡನೆ ಎಲ್ಲಾ ಕಡೆಯಲ್ಲೂ ಎಲ್ಲವನ್ನು ಸೇರಿಸ್ಕೊಳ್ಬೇಕು ಅಂತ ಅರ್ಥ. ಕೂಡಿಸ್ಕೋಬೇಕು, ಇದು ಮಾಡಬಾರ್ದು. ತದುಕ್ತಂ ಪ್ರಥಮೇ ಕಾಂಡೆ ಸೂತ್ರಾರ್ಥ ತದುಕ್ತಂ ಅನ್ನೋದು ಪ್ರಥಮೇ ಕಾಂಡೆ ಇದ್ದು ಪೂರ್ವಮೀಮಾಂಸಾ ಶಾಸ್ತ್ರ ಅಲ್ಲಿ ಹೇಳಿದೆ. ಗುಣಮುಖ್ಯ ವ್ಯತಿಕ್ರಮೇ ಗುಣಮುಖ್ಯ ವ್ಯತಿಕ್ರಮೇ ಇದತ್ತತ್ವ ಮುಖ್ಯೇನ ವೇದ ಯೋಗಃ ಇತ್ರ ಗುಣಮುಖ್ಯದಲ್ಲಿ ವಿರೋಧ ಬಂದರೆ ಏನಾದ್ರೆ ವೇದ ಸಂಬಂಧವು ಮುಖ್ಯಕ್ಕೆ ಸೇರ್ಕೊಳ್ಳುತ್ತೆ. ವೇದ ಸಂಬಂಧಗಳು ಏನಿದೆ, ಮುಖ್ಯವಾದ ವೇದ ಯಜುರ್ವೇದ, ಮುಖ್ಯವಾದ ಯಜುರ್ವೇದವಾದ ಪ್ರಧಾನವನ್ನು ಕೊಡುವಂತಹ ಯಾಗಕ್ರಿಯೆಗೆ ಬೇರೆ ಜನ ಸೇರಿಕೊಳ್ಳುತ್ತದೆ. ಆದ್ದರಿಂದ ಆ ಗುಣ ಗುಣ ಅದಕ್ಕೆ ಅಧೀನವಾಗಬೇಕು, ಮುಖ್ಯಕ್ಕೆ ಅಧೀನವಾಗಬೇಕು. ಬ್ರಹ್ಮಕ್ಕೆ ಅಧೀನವಾಗುತ್ತೆ ಎಲ್ಲ ಗುಣಗಳು, ಅದು ಆ ಶಾಖೆಗೆ ಸೇರಿದ್ದು ಅಂತ ಆಗೋದಿಲ್ಲ. ಶಾಖಾ ಗುಣಗಳಲ್ಲ, ಬ್ರಹ್ಮ ಗುಣಗಳು. ಬ್ರಹ್ಮ ಗುಣಗಳಾದ್ಮೇಲೆ ಬ್ರಹ್ಮ ಗುರುಗಳು ಹೇಳ್ತಾರಲ್ಲ ಬದ್ದೇ ಬರುತ್ತೆ. ಓಂ ಯದಾ ಮನನ ಇಷ್ಟೇ ಎಂದು ಪಠನೆ ಮಾಡುವುದರಿಂದ ವಿಧಿಯು ಒಂದೇ, ಎಲ್ಲಾ ವಿಧಿಯು ಬೇರೆ ಬೇರೆ ಒಂದೇ ನೀವು ಅಂತ. ಹೇಗೆ ಅಂದ್ರೆ ಆಮನನ ತ್ರಿಪದಂ ಸೂತ್ರ, ಎರಡು ಪದ ಇರುತ್ತೆ ಸೂತ್ರ. ಏನು ಕಠದಲ್ಲು ಪ್ರಧಾನ ಮುಂಡಕದಲ್ಲು ಮಂತ್ರ ಬಂದಿದೆ. ಅಲ್ಲಿ ನೀವು ಚರ್ಚೆ ಆಗಿದೆ ಹಿಂದೆ ಎಲ್ಲಿ ಹೇಳ ಗುಹಾಂ ಪ್ರವಿಷ್ಟ ಆತ್ಮಾನು ಹಿ ತದ್ದರ್ಶನ ಅದು ಬಂದಿತ್ತು. ಸಮರ್ಥವಾಗಿ ಹೇಳಿದ ವಾಕ್ ಕೂಡ ದಾಸು ಪರ್ಣ ಸೈಜಾ ಸಕಾಯ ಸಮಾನಂ ರಕ್ಷಂ ಬೃಹಸ್ಪತಿ ಜಾತಿ ಸ್ವಾತ್ಮಚರಷ್ಟನ್ಯೋ ಅಭಿಚಾಕಶೀತಿ ಅಧ್ಯಾತ್ಮಾಧಿಕಾರಿ ಮಂತ್ರ ಆಚರಣಿಕಾಃ ಶ್ವೇತಾಶ್ವತರಾಶ್ಚ ಪಠಂತಿ. ಇಬ್ಬರು ಹಕ್ಕಿಗಳಿದ್ದಾರೆ ಕಣ್ರು, ಅವರು ಬಹಳ ಜೊತೆಯಲ್ಲಿ ಇರತಕ್ಕವರು ಸಂಯುಜರು. ಆಮೇಲೆ ಸಕಾಲ ಗೆಳೆಯರಾಗಿರುವವರು ಒಂದೇ ಶರೀರ ಮರವನ್ನು ಆಶ್ರಯಿಸಿದ್ದಾರೆ. ಅವರಿಬ್ಬರಲ್ಲಿ ಒಬ್ಬ ಜೀವಾತ್ಮ ಕರ್ಮ ಫಲವನ್ನ ರುಚಿ ರುಚಿಯಾಗಿ ಕರ್ಮ ಹೊರತಿರ್ತಾ ಇದ್ದಾರೆ, ಇನ್ನೊಬ್ಬ ಅಲ್ಲೇ ಇದು ನೋಡ್ತಾ ಇದ್ದಾನೆ ಅಂತ. ಈ ರೀತಿಯಾಗಿ ಮುಂದಕ ಮೂರು ಒಂದು ಒಂದು ಶ್ವೇತ ಶೀತ ನಾಲ್ಕು ಆರು ಎರಡು ಕಡೆಯಲ್ಲಿ ಅಧ್ಯಾತ್ಮ ಅಧಿಕಾರದ ಪ್ರಕರಣ. ಅಲ್ಲಿ ಈ ಮಂತ್ರವನ್ನ ಎರಡು ಶಾಖೆಯವರು ಆಚರಣಿಕರು ಶ್ವೇತಾಶ್ವತರು ಇಬ್ಬರು ಕೂಡ ಪಠಿಸುತ್ತಾರೆ. ತಥಾ ಕಠಾಹ ಕಥಂ ಪಿಬಂತು ಸುಖದ ಶ್ಲೋಕೆ ಗುಹಾಂ ಪ್ರವಿಷ್ಟು ವರಮೇ ಪದಾರ್ಥೆ ಪಶ್ಚಾತ್ತಿಕೇತಾ. ಕರ್ಮಫಲವನ್ನು ಕುಳಿತಿರುವಂತ ಇಬ್ಬರು ತಾವು ತಾವು ಮಾಡಿದ ಕರ್ಮಫಲವನ್ನ ಕುಳಿತ ಎದುರು ಗುಹೆಯಲ್ಲಿ ಹೊಕ್ಕಿದ್ದಾರೆ ಇಬ್ಬರು ಆತ್ಮಗಳು ಅಂತ ಹೇಳ್ತಾ ಇನ್ನೆರಡು ಬೆಳಕಿನಂತೆ ಇರ್ತಕ್ಕವರು ಅಂತ ಹೇಳಿ ಬ್ರಹ್ಮಜ್ಞಾನ ಹೇಳ್ತಾರೆ. ಪಂಚಾಗ್ನಿ ಬಲ್ಲವರು ಹೇಳ್ತಾರೆ. ಮೂರು ಸಲ ನಚಿಕೇತ ಕಿಶನ ಮಾಡಿದವರು ಹೇಳ್ತಾರೆ ಅಂತ ಹೇಳಿ ಈ ರೀತಿ ಒಂದು ಮಂತ್ರ ಬಂದಿದೆ ಕಠದಲ್ಲಿ. ಇಲ್ಲಿ ಪ್ರಶ್ನೆ ಏನು, ಕಿಮತ್ತ ವಿದ್ಯೀಕತ್ವ ಇದು ವಿದ್ಯಾನಾನ ಸಂಶಯ. ಶ್ವೇತ ಶ್ವೇತರ ಮುಂಡಕ ಕಠ ಎಲ್ಲಾ ಕಡೆ ಒಂದೇ ರೀತಿಯ ಬೇರೆ ಬೇರೆ ರೀತಿ ಅಂತ ಸಂಶಯ. ಕಿಂತ ಪ್ರಾಪ್ತ ಬೇರೆ ಬೇರೆ ವಿದ್ಯೆ ಒಂದೇ ರೀತಿ ಯಾಕಾಗಬೇಕು, ಕಾರಣ ಕಂಡು ಬರ್ತಾ ಇರೋದ್ರಿಂದ ಏನ್ ವಿಶೇಷ. ದ್ವಾದುಪರ್ಣ ಹಿ ಏಕಸ್ ಭೌತಿಕಂ ದೃಶ್ಯತೆ. ಕೃಷ್ಣನನ್ನು ಸೇರಿದ ಒಬ್ಬರೇ ತಿನ್ನೋನು ಇನ್ನೊಬ್ಬ ಚಿಂದೇ ಇದ್ದವನು ಸೇರ್ತಾರೆ. ದ್ವಾದುಪರ್ಣ ಸಹಿತ ಕಾಯ ಇಬ್ಬರು ತಿನ್ನೋರು ಸೇರ್ತಾರೆ. ಇಲ್ಲಿ ಕಟದಲ್ಲಿ ಋತಂ ಪಿಬಂತವು ಯೋಚನ ಅಂತ ಅಂತ ಏಕಸ್ಯ ಅಭೋಕ್ತೃತ್ವ ದೃಶ್ಯತೆ. ಒಬ್ಬರಿಗೆ ಭೋಕ್ತೃತ್ವ ಇನ್ನೊಬ್ಬರಿಗೆ ಅಭೋಕ್ತೃತ್ವ ಕಂಡು ಬರ್ತಾ ಇದೆ. ಮುಂಡಕದಲ್ಲಿ ಮತ್ತೆ
ಇಬ್ಬರು ಭೋಗ್ತಾ ಇದಾರೆ, ಇಬ್ಬರು ಅನುಭವಿಸ್ತಾ ಇದ್ದಾರೆ, ಇಬ್ರು ಕುಡಿತಾ ಇದ್ದಾರೆ ಅಂತ ಅನ್ಸತ್ತೆ. ಅಂದ್ರೆ ತೌ ದ್ವಂದ್ವ ಯಾಕೆ ಹೇಳಪ್ಪ, ದ್ವಂದ್ವ ಅಂತ ಒಬ್ಬ ಕುಡಿಯೇ ಇದ್ರೆ ವಿವೇಚನೆ ಬರಲಪ್ಪ, ಇಬ್ಬನ್ ಅಂತ ಅಷ್ಟೇ ಆಗ್ತದೆ. ದ್ವಂದ್ವ ಅಂತ ಹೇಳ್ತಾ ಇರೋದ್ರಿಂದ ಇಬ್ಬರಿಗೂ ಭಕ್ತೃತ್ವ ಉಂಟು ಅಂತ ಅನ್ಸತ್ತೆ, ಕಾಣ್ಕೊಂಡು ಬರುತ್ತೆ. ತದ್ವೇಜರೂಪಂ ವಿದ್ಯಮಾನ ವಿದ್ಯಾಂ ಭಿಂಜಾದಿತಿ, ತದ್ವೇಜರೂಪಂ ವಿದ್ಯಮಾನ ವಿದ್ಯಾಂ ಭಿಂಜಾದಿತಿ. ವಿದ್ಯಮಾನ ಭಿಂಜಮಾನ ವಿದ್ಯಮಾನ ವಿದ್ಯಾ ವಿದ್ಯಮಾನ ಓ ತಿಳಿಯಬೇಕಾದಂತಹ ವಸ್ತು ಬೇರೆ ಬೇರೆ ಆಗುತ್ತೆ, ಇವಾಗ ವಿದ್ಯೆಯು ಬೇರೆ ಆಗುತ್ತೆ ತಿಳಿಯಬೇಕಾದ ವಸ್ತು. ಅದು ಇಬ್ರು ಭಕ್ತರ ವಿಚಾರ ಕಡಲಲ್ಲಿ, ಒಬ್ಬ ಭಕ್ತು ಒಬ್ಬ ಅಭಕ್ತು ಹೇಳ್ತಾರೆ ಮುಂಡುಕಿದೆ, ಅದೇ ಹೇಳೋ ಒಂದೇ ವಿದ್ಯೆ ಆಗುತ್ತೆ ಅಲ್ಲ. ವೇದ್ಯರೂಪ ಬೇರೆ ಬೇರೆ ಆಗುತ್ತೆ, ವಿದ್ಯೆಯು ಬೇರೆ ಬೇರೆ ಆಗುತ್ತೆ. ಇಂತ ವೇದ್ಯರೂಪ ಒಂದೇ ಆದ್ರೆ ಒಂದೇ ವಿದ್ಯೆ ಅಂತಂದ್ರೆ ವೇದ್ಯರೂಪ ಭಿನ್ನವಾಗಿದೆ, ವಿದ್ಯೆ ಭಿನ್ನ ಮಾಡಿ ಅಂತ. ಹಿಂದಿನ ಅಧಿಕಾರ ಏನ್ ಮಾಡಿದ್ರೆ ಎಲ್ಲಾ ಭೇದ ವಾಕ್ಯವೂ ಬರುತ್ತೆ ಅಂದ್ರೆ, ಯಾಕೆ ವೇದ್ಯರೂಪ ಒಂದೇ ಆಗಿದ್ದರಿಂದ ವೇದ್ಯರೂಪ ಬೇರೆ ಬೇರೆ ಆದ್ರೆ ಏನಾಗುತ್ತೆ, ವಿದ್ಯೆ ಬೇರೆ ಬೇರೆ ಆಗುತ್ತೆ ಅಂತ. ಇಲ್ಲಿ ವೇದ್ಯರೂಪ ಬೇರೆ ಬೇರೆ ಆಗಿದೆ, ಅಲ್ಲಿ ಒಬ್ಬ ಭೋಕ್ತು ಒಬ್ಬ ಅಭೋಕ್ತು, ಇಲ್ಲಿ ಇಬ್ರು ಭೋಕ್ತುಗಳೇ, ಅದಾಗ ಎರಡು ಒಂದೇ ಆಗುತ್ತೆ ಅಂತ. ಜೀವಂ ಪ್ರಾಪ್ತಿ ಬ್ರವೀತಿ ವಿದ್ಯೈ ಕರ್ತವ್ಯ, ಈ ರೀತಿ ಪರೋಕ್ಷ ಬರಲಾಗಿ ಅದಕ್ಕೋಸ್ಕರ ಹೇಳ್ತಾರೆ. ಇಲ್ಲ ಕಣಪ್ಪ, ಎರಡುಗಳಲ್ಲಿ ಒಂದೇ ತತ್ವ ವಿಚಾರವನ್ನು ಹೇಳ್ತಾ ಇದೆ. ದೀಕತ್ವಿಧಿ ಕುತಃ ಕುತಃ ವಯೋ ಅನಯೋರ್ ಮಂತ್ರಯೋ ಯತ್ತ ಪರಿಚ್ಛಿನ್ನ ದ್ವಿತ್ವಾಪೇತಂ ವೇದ್ಯ ರೂಪಂ ಅಭಿಸಂಬಂಧಂ ಆಮನಂತಿ. ಆಮನಂತಿ ಏಕೆಂದರೆ ಎರಡು ಕಡೆಯಲ್ಲೂ ಕಠದಲ್ಲೂ ಮುಂಡಕದಲ್ಲೂ ಕೂಡ ಎರಡು ಮಂತ್ರಗಳಲ್ಲೂ ಇಂತಿಷ್ಟು ಪರಿಚ್ಛಿನ್ನಗೊಂಡ ಎರಡೆಂಬ ಸಂಖ್ಯೆಯಿಂದ ಕೂಡ್ಕೊಂಡ ದ್ವಾಸ ಬಣ್ಣ ಬಂತವು ದ್ವೇಷನ, ಅದು ದ್ವೇಷನ ಇದೆ, ಅದು ದ್ವೇಷನ ಇದೆ. ದ್ವಿತ್ವಾಪೇತ ಎರಡರಿಂದ ಕೂಡ್ಕೊಂಡ ತಿಳಿಯಬೇಕಾದದ್ದಾದ ಇಂತಿಷ್ಟು ಪರಿಚ್ಛಿನ್ನಗೊಂಡದ್ದಾದ ಒಂದೇ ಆದಂತಹ ತೋರ್ ಬರ್ತಾ ಇದೆ ಎರಡು ಕಡೆ ಇದೆ, ದ್ವಾಸ ಬಣ್ಣ ರವಿದಾಸ ಕಾಯ ಅಲ್ಲೂ ಅದೇ ಇದೆ. ಪರಮೇ ಪರಾದ್ದೇ ಬಲುವಟ್ಟಿಗೆ ಛಾಯೆ ಒಂದೇ ತರಹ ಇದೆ, ಹಾಗಿದ್ದು ಒಂದೇ ವಿದ್ಯೆ ಆಗಬೇಕು. ತೋರಿಸಿದ ರೂಪ ಭೇದ ಈಗ ತೋರಿಸಿದ್ರೆ ಅಲ್ಲಿ ಚಿನ್ನವನು ಅಂತ ಹೇಳ್ತಾರೆ, ಕಡದಂತೆ ಒಬ್ಬನೇ ಚಿನ್ನವನು ಅಂತ ಹೇಳ್ತಾ ಇದೆ. ರೂಪ ಭೇದ ಇದೆ, ತೋರಿಸಿದೀನಿ ಒಂದೇ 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 ಅಂತ ಹೇಳ್ಕೊಂಡ್ಬಿಡ್ತೀರ, ಅದಂಗೆ ಒಂದೇ ಆಗುತ್ತೆ. ಸರಿ ಅಲ್ಲ ಅಂತ ಹೇಳ್ತೀವಿ ಅಂತಾರೆ. ಉಭಾವಪೇತು ಮಂತು ಜೀವದ್ವಿತೀಯ ಈಶ್ವರ ಪ್ರತಿಪಾದಯತ ಹಸ್ತಾಂತರಂ ಕಠಮಂತ್ರ ಮತ್ತು ಮಂಡಕ ಮಂತ್ರ ಎರಡೂ ಕೂಡ ಜೀವನನ್ನೇ ಎರಡನೆಯಾಗಿ ಇಟ್ಕೊಂಡಂತಹ ಈಶ್ವರನ್ನು ತಿಳಿಸ್ಕೊಡ್ತಾರೆ. ಜೀವ ದ್ವಿತೀಯ ಯಸ್ಯ ಈಶ್ವರಸ್ಯ ಸ್ವಯಂ ಜೀವದ್ವಿತೀಯ ಜೀವದ್ವಿತೀಯ ಈಶ್ವರ ಜೀವನನ್ನೇ ಎರಡನೆಯವನ್ನಾಗಿ ಮಾಡಿಕೊಂಡ ಇಟ್ಟುಕೊಂಡದ್ದಾದ ಈಶ್ವರನನ್ನ ಎರಡು ಕಡೆಯಲ್ಲೂ ಕಟದಲ್ಲೂ ಮುಂಡುಕದಲ್ಲೂ ಎರಡು ಕಡೆಯಲ್ಲೂ ಕೂಡ ಆ ಈಶ್ವರನನ್ನೇ ಪ್ರತಿಪಾದನೆ ಮಾಡುತ್ತವೆ ಅಷ್ಟೇ ಹೊರತು ಅರ್ಥಾಂತರ ಬೇರೆ ವಿಚಾರ ಹೇಳ್ತಾರೆ. ಜೀವದ್ವಿತೀಯವಾದಂತಹ ಬ್ರಹ್ಮ ಅಂತ ಜೀವನನ್ನೇ ಎರಡನೆಯವನ್ನಾಗಿ ಒಟ್ಟುಕೊಂಡಂತಹ ಬ್ರಹ್ಮ ಎರಡನೆಯವನಾಗಿ ಎರಡನೆಯವನ್ನಾಗಿ ಹೇಳ್ತಿದೆ ಎರಡನೆಯವನನ್ನಾಗಿ ಇಟ್ಟುಕೊಂಡಂತಹ ಬ್ರಹ್ಮನನ್ನ ಎರಡು ಕಡೆಯಲ್ಲೂ ಕಠ ಮತ್ತೆ ಮಂಡಕದ ಎರಡು ಕಡೆಯಲ್ಲೂ ಕೂಡ ತೋರಿಸ್ತಾ ಇದೆಯೇ ಹೊರತು ಬೇರೆ ವಿಷಯ ತೋರಿಸ್ತಾ ಇಲ್ಲ, ತೆಗೆದುಕೊಳ್ತಾನೇ ಇಲ್ಲ. ಹೇಗೆ ತೋರಿಸ್ತಾರೆ? ದ್ವಾಸುಪರ್ಣ ಇತ್ಯರ್ಥತಾವತ್ತನ್ನು ಅಭಿಜಾಕಹೀತಿ ಅಚಲಾಯ ತತೀತ ಪರಮಾತ್ಮ ಪ್ರತಿಪಾದ್ಯತೆ. ಮೊಟ್ಟಮೊದಲಾಗಿ ಹೇಳಂತಾದ್ರೆ ದ್ವಾಸುಪರ್ಣ ಅಲ್ಲಿ ಏನ್ ಮಾಡ್ತಾ ಇದೆ, ಇನ್ನೊಬ್ಬ ಇದಾನೆ ಏನನ್ನು ತಿಂದೆ ಕುಡಿದೇನೆ ಏನ್ ವಿಕಾರವಾಗಿ ಹೇಳ್ತಾ ಅಚನಾಯ ಮೀರಿದವನು ಹಸುಬಾಯಿಗೆ ಇಲ್ಲದವನು ಅನ್ನೋ ಪರಮಾತ್ಮನ್ನೇ ತೋರಿಸ್ತಾ ಇದೆ ಗೊತ್ತಾಗತ್ತೆ. ಪರಮಾತ್ಮ ಅಭಿಭಾಜ್ಯತೆ
ವಾಕ್ಯಶೇಷ ಸೇವ ಪ್ರತಿಪಾದ್ಯಮಾನವು ದೃಶ್ಯತೆ. ವಾಕ್ಯಶೇಷ ಸೇವ ಪ್ರತಿಪಾದ್ಯಮಾನವು ದೃಶ್ಯತೆ. ಈಗಿನ ವಾಕ್ಯಶೇಷದಲ್ಲೂ ಕೂಡ ಅದೇ ಪರಮಾತ್ಮನೇ ಪ್ರತಿಪಾದಿಸಲ್ಪಡುತ್ತಿರುವುದು ಕಂಡು ಬರ್ತಾ ಇದೆ, ತಿಳಿಸಿಕೊಡುತ್ತಿರುವುದು ಕಂಡು ಬರುತ್ತಿದೆ ಅಂತ ಇದ್ದಾರೆ. ಇಲ್ಲಿ ದುಷ್ಟ ಮೇಧಾ ಪಶ್ಯತ್ಯನ್ಯ ಮೀಹನ್ ಅಸ್ಯ ಮಹಿಮಾನಂ ಇತಿ ವೀತಿ ಶೋಕಃ ಇತಿ. ಋಷಿಗಣಗಳಿಂದ ಸೇವಿಸಲ್ಪಟ್ಟ ಪರಮಾತ್ಮನ ಯಾವಾಗ ಭಕ್ತನಾದ ಪರಮಾತ್ಮ ಕಂಡುಕೊಳ್ತಾನೋ ಆಗ ಕಂಡುಕೊಂಡ ಸಮ ಸಮಯದಲ್ಲೇ ಇದೆಲ್ಲ ನನ್ನದೇ ಮಹಿಮೆ, ನಾನೇ ಸಿಗಲಾಗಿ ಸರಿ ತಿಳ್ಕೊಂಡು ವೀತಿ ಶೋಕನಾಗುತ್ತಾನೆ ಎಂಬುದಾಗಿ ಅವನನ್ನೇ ಮುಂದೆ ಹೇಳಿದೆ. ತಿಪತಿ ಮೇಲೆ ಅಭಿವಂತಲ್ವಾ ಕಷ್ಟ ಏನಯ್ಯ ಆ ಹೇಳ ಗೋವೇ ನೋಡ ನಷ್ಟ ಅಲ್ಲ ಜೀವೇ ತಿಪತಿ ಸತ್ಯ ಸತ್ತು ಬೀಳೋ ತಿಬಂತ ಬಂತು ಅಂತ ಹೇಳ ತಿಪತಿ ಬೀಳೋ ಅದಪತ್ಸೋ ಗೊತ್ತಾಗಲಿ ಅಂತ ಬೇಕು ಅಂತ ಪ್ರಶ್ನೆ ಮಾಡಿದ ನಾನು. ಈಗ ಜೀವೇ ತಿಪತಿ ಸಪ್ತಮಿದೆ ನೋಡು ಅವನು ಹೇಳ್ಬಿಟ್ಟ ಪ್ರಥಮ ಬಂತು ಅನ್ನೋ ಮಂತ್ರದಲ್ಲಾದರೂ ಜೀವನು ಕುರಿಯುತ್ತಿರಲ್ಲ ಈ ಅಹಿರಾಯ ಜತೀತನಾಗಿರ್ತಕ್ಕಂಥ ಪರಮಾತ್ಮನು ಕೂಡ ಶತ್ರು ನ್ಯಾಯದಿಂದ ಶತ್ರು ಹೋಗ್ತಾ ಇದ್ದಾರೆ. ಒಬ್ಬಂದೇ ಶತ್ರು ಒಬ್ಬರು ಹೇಳ್ಕೊಂಡಿರೋದು ಇಬ್ರು ಮುಂದೆ ಜೊತೆ ಇದ್ದಾರೆ. ಅದೇ ರೀತಿ ಸಾಹಚರ್ಯದಿಂದ ಪರಮಾತ್ಮನು ತಿಪತಿ ಉಪಚಾರ ಕೇಳ್ತಾ ಇದೆಯೇ ಹೊರತು ಪರಮಾತ್ಮ ಕುಡಿತಾ ಇಲ್ಲ, ಕುಡಿಯೋದಲ್ಲ. ಅವನು ಸಾಕ್ಷಿಯಾಗಿ ಬೆಳಗುವುದೇ ಇವನು ಕುಡಿತಿಲ್ಲ, ಇವನು ಕುಡಿಯೋದ ಅನ್ಬೇಕ ಅಭಿಮಾನದಿಂದ ಕುಡಿದವರಂತೆ ತೋರ್ತಾರೆ. ಅವನೇ ಅಭಿಮಾನ ಬೇಕಾ ಬಿಟ್ಟು ಪರಮಾತ್ಮ ಕಣ್ಣೆ ಅವನು ಕುಡಿಯಲ್ಲ ಅನ್ಸ್ಕೋತಾನೆ. ಕುಡಿದ್ರೆ ಕುಡಿದಂತ ಅನ್ಕೊಂಡ್ರೆ ಅಭಿಮಾನ ಪಡ್ಕೊಂಡ್ರೆ ಜೀವ ನಾನು ಕುಡಿತೀರಿ ನಂಗೆ ಕುಡಿಯೋಕ್ಕಾಗತ್ತೆ, ನಾನು ಕುಡಿಯೋವನೇ ಅಲ್ಲ, ನಾನು ಬೆಳಗೋನು ಅನ್ಕೊಂಡ್ರೆ ಅವನೇ ಪರಮಾತ್ಮ ಅಂತ ಇಬ್ಬರಲ್ಲ ಜೀವ ಪರಮಾತ್ಮ ಅಂತ ಸಾಹಚರ್ಯದಿಂದ ಶಕ್ತಿ ನ್ಯಾಯದಿಂದ ಬರುತ್ತೆ ಎಂದು ಪರಮಾತ್ಮ ಪ್ರಕರಣ ಹೇಗದು ಧರ್ಮಾದಿತ್ಯ ಪಕ್ಕಮಾಧಿಕ್ಕೆ ಇದು ಪ್ರಕರಣ ಪ್ರಕರಣ ಶುರು ಆಗಿದ್ರೆ ಧರ್ಮವನ್ನು ಮೀರಿರುವ ಅಧರ್ಮವನ್ನು ಮೀರಿರುವ ಕಾಲತೆಯನ್ನು ಮೀರುವ ಕಾಲಂತೆಯನ್ನು ಇರತಕ್ಕಂಥ ಸ್ವಲ್ಪ ಕಂಡುಕೊಂಡಿದ್ಯೋ ಅಂತ ಹೇಳು ಅಂತ ಹೇಳಿ ಆ ರೀತಿಯಾಗಿ ಆರಂಭ ಮಾಡಿಕೊಂಡಿರುವುದರಿಂದ ಇದು ಪರಮಾತ್ಮ ಪ್ರಕರಣ. ತದ್ವಿಷಯ ಹೆಚ್ಚಾಗಿ ವಾಕ್ಯಶೇಷವು ಭವತಿ ಅವನ ವಿಷಯ ಮಾಡಿಕೊಂಡೆ ಇನ್ನೂ ಕೂಡ ವಾಕ್ಯಶೇಷ ಇರುತ್ತದೆ. ಯಸ್ಚೇತುರಿ ಜಾನಾನ ಅಕ್ಷರಂ ಬ್ರಹ್ಮಯತ್ಪರಂ ಇದಿ ವಿದ್ಯಾ ಮಾಡುವವರಿಗೆ ಯಾವ ಪರಮಾತ್ಮ ಸೇತುವಂತೆ ಇದಾನೋ ಮತ್ತು ಯಾವ ಅಕ್ಷರವಾದ ಪರಮ ಬ್ರಹ್ಮವು ಅನ್ಸ್ಕೊಂಡಿದೀವಿ ಅಂತ ಹೇಳಿ ಆ ಒಂದು ವಾಕ್ಯವು ಕೂಡ ಆ ಇಲ್ಲೂ ಕೂಡ ಅಂದ ವಿಷಯದಲ್ಲೇ ಹೇಳ್ತಾ ಇದೆ. ಕಥದಲ್ಲೂ ಕೂಡ ಆ ಅಕ್ಷರ ವಿಷಯದಲ್ಲಿಯೇ ಈ ವಾಕ್ಯವನ್ನು ಹೇಳ್ತಾ ಇದೆ. ವಿಷಯ ಒಂದೇ, ವೇದ್ಯವಾದ ಬ್ರಹ್ಮ ಒಂದೇ ಅಲ್ಲ. ಸ್ವಾಮಿ ತೀರ್ಮಾನ ಮಾಡಿದ್ರಲ್ಲ ಗುಹಾಂ ಪ್ರವಿಷ್ಟ ಏನು ಪ್ರಪಂಚಿತ ಗುಹಾಂ ಪ್ರವಿಷ್ಟಾತ್ಮ ಸೂತ್ರದಲ್ಲಿ ಈ ವಿಚಾರವನ್ನು ನಾವು ವಿಶಾಲ ಚರ್ಚೆ ಮಾಡಿ ತೋರಿಸ್ಕೊಟ್ಟಿದ್ದೀವಿ. ಏನ್ ಸಮಸ್ಯೆ ಇದೆ ಅಲ್ಲಿ ಹೋಗಿ ನೋಡ್ಕೊಳ್ಳಿ, ಅಲ್ಲೆಲ್ಲಕ್ಕೂ ಪರಿಹಾರ ಇದೆ. ತಸ್ಮಾ ನಾಸ್ತಿ ಭೇದ ಭೇದ ತಸ್ಮಾ ಬುದ್ಧಿಕತ್ವ ತಿಳಿಬೇಕಾದ ಪರಮಾತ್ಮ ಬೇರೆ ಅಲ್ಲ ಕಾಲದಲ್ಲಿ ಹಿಂದೆ ಕಟ್ಟಿದ್ದಾಗಲು ಒಂದೇ ಪರಮಾತ್ಮ ಅಂತ ಹೇಳ್ತಾ ಇರೋದ್ರಿಂದ ವಿದ್ಯಾ ಒಂದೇ ವಿದ್ಯೆ ಬೇರೆ ಬೇರೆ ಅಲ್ಲ ಅಂತ ಅಪಿಚಾಲ ಹೇಳ